ಸುರಲೋಕದ ಸೌಂದರ್ಯ ಲಹರಿ ಗಾನನಾಟ್ಯ ಕಿಶೋರಿ ಈ ಚಂದ್ರಮನ ಪ್ರೇಮ ಚಕೋರಿ ಸುಂದರಿ ಬಾ ಸುರ ಸುಂದರಿ ರೋಹಿಣ ಕಲೆಯೇ ರೋಹಿಣ ಬಾರೆ ಕಲೆಯೇ ರೋಹಿಣ ಬಾರೆ ಬಾಳಂದವ ಆನಂದವ ಬಾಳಂದವ ಆನಂದವ ಕಾವ್ಯ ಸುಧಾಕಾರೆ ಕಲೆಯೇ ರೋಹಿಣ ಬಾರೆ ಮಾಮರ ಸಂಪಲಿನಿಂದ ಕೋಗಿಲೆ ಮಧುರ ಗಾನವೇ ನನ್ನೊಲವೋ ಮಾಮರ ಸಂಪಲಿನಿಂದ ಕೋಗಿಲೆ ಮಧುರ ಗಾನವೇ ನನ್ನೊಲವೋ ನೀರಿನಿನ್ನ ಸವಿಗಾನ ಸುಖದಲ್ಲಿ ನೀರಿನಿನ್ನ ಸವಿಗಾನ ಸುಖದಲ್ಲಿ ರಾಗವ ಮರೆಯುವರೇ ರಾಗದಲ್ಲಿ ಲಯ ಗಾನ ತುಂಬಿನಿ ನಟನವಾಡ ಚತುರೇ ರಾಗದಲೀಲೆಯ ಗಾನ ತುಂಬಿನಿ ನಗನವಾಡು ಚತುರೇ ಕೋಮಲೆ ನಿನ್ನ ಕಂಡು ನಾಚಿತೋ ಕೋಮಲೆ ನಿನ್ನ ಕಂಡು ನಾಚಿತೋ ಆಡಿ ನಿಂತ ನವಿಲೇ ಕಲೆಯೇ ರೋಹಿಣ ಬಾರೆ ಬಾಳಂದವ ಆನಂದವ ಬಾಳಂದವ ಆನಂದವ ಕಾವ್ಯ ಸುಧಾಧಾರೆ ಕಲೆಯೇ ರೋಹಿಣ ಬಾರೆ ರೋಹಿಣ ಬಾರೆ ರೋಹಿಣ ಬಾರೆ ರೋಹಿಣ ಬಾರೆ ಮಧುರ ಗಮನರಿ
ರೋಹಿಣ ಚಂದ್ರಮ ರೋಹಿಣ ಅಲ್ಲಿ ನೋಡಿ. ನೋಡಿದೆನು? ಏನನ್ನು? ನಿನ್ನನ್ನೇ ಕಾಣುತ್ತಿರುವೆನು. ಏನು ಸುಳ್ಳು ಹೇಳುವಿರಿ ಸ್ವಾಮಿ? ಇಲ್ಲ, ನಿಜವನ್ನೇ ಹೇಳುತ್ತಿರುವೆ ಪ್ರಿಯ. ಕೋಮಲಾಂಗನ ಕಂಡು ನಾಚಿತು ಅಲ್ಲವೇ? ಅಲ್ವೇ? ಕೋಮಲಾಂಗನ ಕಂಡು ನಾಚಿತು ಆಡಿನ ಕನವಿಲೆ ತಲೆಗೆ ಸುಧಾಕರ ದೇವ, ಚಂದ್ರಲೋಕಕ್ಕೆ ಹೋಗುವ ನಾವು ಇಲ್ಲಿಗೆ ಬರಲು ಕಾರಣವೇನು ಸುದೇವ? ಸುಂದರವತಿ, ಇದಲ್ಲವೇ ಆ ಪರಮೇಶ್ವರನ ಶಿವಮೇರು ಪರ್ವತವು. ಈ ಘನಗಂಭೀರವಾದ ಸಜೀವ ಪರ್ವತವನ್ನು ಪ್ರತಿಯೊಬ್ಬ ಸುರಗಂಧರ್ವರು ತಮ್ಮ ವಿವಾಹವಾದ 4 ದಿವಸಗಳಲ್ಲಿ ದರ್ಶನವನ್ನು ಮಾಡಬೇಕು. ಆಹಾ ಆಹಾ, ಇದಲ್ಲವೇ ನನ್ನ ಸಹೋದರಿಯಾದ ಸತಿಯ ಮನೋವಲ್ಲಭನ ಕೈಲಾಸ ಮಂದಿರ. ಆ ಕೈಲಾಸಪತಿಯಾದ ಶಂಕರನನ್ನು ಕೈಹಿಡಿದ ನಿನ್ನ ಸಹೋದರಿಯೇ ಧನ್ಯಳು. ಆಹಾ ಹಾ ಹಾ ಹಾ. ಎರಡನೇದಾಗಿ ಗಂಧರ್ವರಲ್ಲಿ ಗಂಧರ್ವರಾದ ನಿಮ್ಮ ಕೈ ಹಿಡಿದ ನಾನಲ್ಲಿ ವಿಭಾಗ್ಯಶಾಲಿ. ಅದಿಲ್ಲಿ ಚಂದ್ರಮ, ಎಲ್ಲಿ ನನ್ನ ಸಹೋದರಿರು? ಎಲ್ಲಿ ಬಿಟ್ಟು ಬಂದಿರಿ? ಅವರ ವಿಚಾರ ನಿನಗೇಕೆ ರೋಹಿಣ? ಮಹಾದೇವನ ಮೇರು ಪರ್ವತದ ದಕ್ಷತೆಯಂತೆ ಕಮಲಾಕಾರದ ಕಮಲದ ಬೆಡಗುಳ್ಳ ಕಮಲದೇವಿಯೂ ನೀನಲ್ಲವೇ? ನನಗೆ ದಕ್ಷ ಸುತೆಯರಲ್ಲಿ ಮಿಗಿಲಾದ ರಾಣಿ. ಜ್ಞಾಪಕದಲ್ಲಿಡಿ ಪಿತನಾಲಯದಲ್ಲಿ ನನ್ನ ತಂದೆಗೆ ಕೊಟ್ಟ ಮಾತುಗಳನ್ನು. ಪಿತನಾಲಯದಲ್ಲಿ ನಿನ್ನ ತಂದೆಯ ಮಾತು, ನೀನು ನನ್ನ ಕೈ ಸೇರಿದ ಮೇಲೆ ನನ್ನಿಷ್ಟದಂತೆ ವರ್ತಿಸಬೇಕು. ಹಾಗೇ ಆಗಲಿ. ಬಾ ರೋಹಿಣ, ಕೈಲಾಸದ ತಪ್ಪಲಿನ ಗಿರಿ ಗುಹೆಗಳನ್ನು ನೋಡಿಕೊಂಡು ಬರೋಣ. ಹಾಗೇ ಆಗಲಿ ಸ್ವಾಮಿ. ಬಾರೆ ಇಂದು ಮುಖೆ ಚಂದ್ರನ ಪ್ರಾಣದಗೆ, ಬಾರೆ ಪ್ರೇಮ ನಾಯಕೆ. ರೋಹಿಣ, ಬಾರೆ ಇಂದು ಮುಖೆ ಚಂದ್ರನ ಪ್ರಾಣದಗೆ, ಬಾರೆ ಪ್ರೇಮ ನಾಯಕೆ. ಶೃಂಗಾರ ಕಲ್ಪನೆಯ ಚಿತ್ತಾರನೇನೋ, ಶೃಂಗಾರ ಕಲ್ಪನೆಯ ಚಿತ್ತಾರನೇನೋ, ಮಮ ಪ್ರೇಮ ಚೈತನ್ಯನೇ. ಬಾರೆ ಇಂದು ಮುಖೆ ಚಂದ್ರನ ಪ್ರಾಣದಗೆ, ಬಾರೆ ಪ್ರೇಮ ನಾಯಕೆ. ರೋಹಿಣ, ಸುರಕಿನ್ನರಲೋಕ ಕಣ್ಣಿಗೆ ನಾಚುವ ಬಿಂಕದ ತೆರೆಯೇ ಬೆನ್ನಾಳಗಾದೆ. ರೋಹಿಣ, ಸುರಕಿನ್ನರಲೋಕ ಕಣ್ಣಿಗೆ ನಾಚುವ ಬಿಂಕದ ತೆರೆಯೇ ಬೆನ್ನಾಳಗಾದೆ. ಕಾವ್ಯ ಕದನಗಳ ನಾಟ್ಯ ಗಮಕಗಳ, ಕಾವ್ಯ ಕದನಗಳ ನಾಟ್ಯ ಗಮಕಗಳ ಒಡತಿ ನೀನಲ್ಲವೇ
ಸೌರಭವ ತೂಗುತ್ತ ಬಂದವಳೇ, ಚಂದ್ರನ ಮನದಲ್ಲೇ ಸ್ಥಿರವಾಗಿ ನಿಂತವಳೇ. ಪ್ರೇಮದ ಸೌರಭವ ತೂಗುತ್ತ ಬಂದವಳೇ, ಚಂದ್ರನ ಮನದಲ್ಲೇ ಸ್ಥಿರವಾಗಿ ನಿಂತವಳೇ. ಕೋಟಿ ತಾರೆಗಳ ಮಿಂಚಿದು ಕೋಟಿ ತಾರೆಗಳ ಮಿಂಚಿದು ನೀಮಿಗಿಲು ಆಗವಾಗೆಲ್ಲಲೇ ಪ್ರೇಮ ಸುಧೆಯಲು ನೀ ಪ್ರೇಮ ಸುಧೆಯಲು. ಆರೇ ಇಂದು ಮುತೆ ಚಂದ್ರನ ಪ್ರಾಣಕ್ಕೆ ಬಾರೇ ಪ್ರೇಮ ನಾಯಕೆ. ಶೃಂಗಾರ ಕಲ್ಪನೆಯ ಚಿತ್ತಾರವೇನು, ಶೃಂಗಾರ ಕಲ್ಪನೆಯ ಚಿತ್ತಾರವೇನು, ಮಮ ಪ್ರೇಮ ಚೈತನ್ಯವೇ. ಅರೆ ಇಂದು ಮುಖಿ ಚಂದ್ರನ ಪ್ರಾಣಕ್ಕೆ ಬಾರೇ ಪ್ರೇಮ ನಾಯಕೆ, ಬಾರೇ ಪ್ರೇಮ ನಾಯಕೆ, ಬಾರೇ ಪ್ರೇಮ ನಾಯಕೆ. ರೋಮಾಂಚ ನಾನಾ ರೋಹಿಣಾ, ಈ ಸವಿಯ ಅಲ್ಲವೇ ಅಲ್ಲವೇ? ಸರಿಗಮ ಸ್ವರದಲ್ಲಿ ಸಂಗೀತದ ಹಾಡಲು ನೀನು ಸುಮಧುರ ಗೀತೆ. ಸರಿಗಮ ಸ್ವರದಲ್ಲಿ ಸಂಗೀತದ ಹಾಡಲು ನೀನು ಸುಮಧುರ ಗೀತೆ. ಪ್ರಿಯಾ, ಪ್ರಿಯತಮೆ, ಚಂದಮ, ರೋಹಿಣಾ, ಪ್ರಾಣೇಶ್ವರ, ಪ್ರಾಣೇಶ್ವರಿ, ಪ್ರಾಣವಲ್ಲಭ, ಪ್ರಾಣವಲ್ಲಭೇ, ಪತಿದೇವ, ಪತ್ನಿ ದೇವಿ, ಹೃದಯೇಶ್ವರ, ಹೃದಯೇಶ್ವರಿ. ನನ್ನ ಮನದಾಸಿಗೆ ನನ್ನ ಕನಸೇ ಶಾಂತಿಯ. ನನ್ನ ಮನದಾಸಿಗೆ ನನ್ನ ಕನಸೇ ಶಾಂತಿಯ. ಅಲ್ಲವೇ? ಅಲ್ವೇ? ನನ್ನನ್ನೇ ಕೇಳುವಿರಲ್ಲ? ಮತ್ಯಾರನ್ನು ಕೇಳಲಿ ಪ್ರಿಯೆ. ಹೌದು ಅಲ್ಲವ ಹೇಳಬೇಕು? ಹೌದು. ಆ? ಆಹಾ. ರೋಮಾಂಚನಾದ ಈ ಸವಿಯ ರೋಹಿಣಾ, ಅಲ್ಲಿ ನೋಡಿದೀವ ಆ ವೃಕ್ಷದಲ್ಲಿ ವಾಸ ಮಾಡುತ್ತಿರುವ ಖಗಚರಗಳು, ಅಕ್ಕಪಕ್ಕದ ಭಯಂಕರವಾದಗಳಲ್ಲಿ ವಾಸ ಮಾಡುತ್ತಿರುವ ಕ್ರೂರ ಮೃಗಗಳು, ಕಲ್ಲು ಮುಳ್ಳುಗಳ ಮೇಲೆ ಹರಿದಾಡುತ್ತಿರುವ ಪಿಪಿಲ ಕೀಟವು, ಇವೆಲ್ಲವೂ ನನ್ನ ಕಣ್ಣಿಗೆ ವಿಶೇಷವಾಗಿ ತೋರುತ್ತಿರುವುದು. ಸುಂದರವತಿ, ಸುಂದರವತಿ, ಕೈಲಾಸದಲ್ಲಿನ ಕಲ್ಲುಗಳು ಒಂಬಣ್ಣದ ಸೊಬಗನ್ನು ಧಿಕ್ಕರಿಸುತ್ತಿವೆ. ಆಹಾ, ಇಲ್ಲಿ ವಾಸ ಮಾಡುವ ಮೃಗಗಳಿಗೆ ಕ್ರೂರ ಭೇದವಿಲ್ಲ. ಅಲ್ಲಿ ನೋಡು, ಎಲ್ಲಿ ನೋಡಲಿ? ಹಾವುಗಳು ಮುಂಗೂಸಿಯೊಡನೆ ಹೇಗೆ ಸರಸವಾಡುತ್ತಿವೋ, ಹೌದು ಹೌದು, ಇಲ್ಲಿ ನೋಡು, ಎಲ್ಲಿ ನೋಡಲಿ? ಸಿಂಹಗಳು ಮದ್ದಾನೆಗಳೊಡನೆ ಹೇಗೆ ನಲಿದಾಡುತ್ತಿರುವೋ. ಹೌದು ದೇವ, ಅಲ್ಲಿ ನೋಡಿ, ಅಲ್ಲಿ ಓಡಾಡುತ್ತಿರುವ ಶರಬನನ್ನು ಬೇರುಂಡೋ ಹೇಗೆ ಕೊಲ್ಲದೆ ಬಿಡುತ್ತಿರುವುದು. ಸರಿಗಮ ಪದನಿ ಎಂಬ ಸ್ವರಕ್ಕೆ ಮರಳಾಗಿ ನಿಂತಿರುವ ಜಿಂಕೆಯನ್ನು ಬೇಡರು ಹೇಗೆ ಕೊಲ್ಲದೆ ಬಿಡುತ್ತಿರುವರು. ಇದಾ ವೈಚಿತ್ರವನ್ನ ಬೇರೆ ಕಾಣಿಸುದೀವ. ಇದು ವಿಚಿತ್ರವಲ್ಲ ದೇವಿ, ವಿಕಾರವಲ್ಲದ ಸ್ಥಳವಾದ್ದರಿಂದಲೇ ಇದನ್ನು ಕೈಲಾಸವೆಂದು ಕರೆಯುವರು. ಆಹಾ ಆಹಾ, ಈ ಶಿವಮಾಧುರ್ಯನು ಕಂಡ ಈ ರೋಹಿಣಿ ಧನ್ಯಳು ಸುದೀವ. ಸರೋಜಮುಖಿ, ಈ ಶಿವಪೀಠವನ್ನು ನೋಡಿದ್ದಾಯಿತು. ಆಯ್ತು, ನಾವಿನ್ನು ನಮ್ಮ ಚಂದ್ರಲೋಕಕ್ಕೆ ಹೋಗೋಣ ನಡೆ. ಹೋಗಲೇಬೇಕೆ ಸ್ವಾಮಿ? ಹೋಗೋಣ ನಡೆ. ಹಾಗೇ ಆಗಲಿ. ಶುಭ ವೇಳೆ ಬಂದಾಯಿತು,
ಬಂದಾಯಿತು ಮನದೊಳಗೆ ಮನ ಬೆಳೆಯಿತು ನಮ್ಮಾಸೆ ಕೈಗೂಡಿತು ಶುಭ ವೇಳೆ ಬಂದಾಯಿತು ಶುಭ ಮೈತ್ರಿ ನಮದಾಯಿತು ಮನದೊಳಗೆ ಮನ ಮೆರೆಯಿತು ನಮ್ಮಾಸೆ ಕೈಗೂಡಿತು ರೋಹಿಣ ಶುಭ ವೇಳೆ ಬಂದಾಯಿತು ದಿನಕರನ ಶುಭಸಿಂಚನ ಎಲ್ಲೆಲ್ಲೋ ವನ ಮಾತೆಯ ತೋರಣ ದೇವ ದಿನಕರನ ಶುಭಸಿಂಚನ ಎಲ್ಲೆಲ್ಲೋ ವನ ಮಾತೆಯ ತೋರಣ ನಮ್ಮ ಜೀವನ ಉಲ್ಲಾಸ ಪೂರ್ಣ ನಮ್ಮ ಜೀವನ ಉಲ್ಲಾಸ ಪೂರ್ಣ ಹರಸಿತು ನಮ್ಮನು ದೇವಗಣ ಹರಸಿತು ನಮ್ಮನು ದೇವಗಣ ಮೈತ್ರಿ ನಮದಾಯಿತು ಮನದೊಳಗೆ ಮನ ಮೆರೆಯಿತು ನಮ್ಮಾಸೆ ಕೈಗೂಡಿತು ಶುಭ ಮೇಲೆ ಬಂದಾಯಿತು ಸಪ್ತಪದಿ ಯೋಗವ ಆ ಬ್ರಹ್ಮ ನೀಡಿದ ನಮ್ಮಿಬ್ಬರನ್ನು ಒಂದಾಗಿ ತಾವೆಸೆದ ಸಪ್ತಪದಿ ಯೋಗವ ಆ ಬ್ರಹ್ಮ ನೀಡಿದ ನಮ್ಮಿಬ್ಬರನ್ನು ಒಂದಾಗಿ ತಾವೆಸೆದ ಕೋಸಗಿಯೇ ನೀ ತಂದೆ ಆನಂದವಾ ಓಸಕಿಯೇ ನೀ ತಂದೆ ಆನಂದವಾ ಪ್ರಿಯ ಬಾರೆ ಒಂದಾಗಿ ನಾವಾಡುವ ಪ್ರಿಯ ಬಾರೆ ಒಂದಾಗಿ ನಾವಾಡುವ ಶುಭ ವೇಳೆ ಬಂದಾಯಿತು ಶುಭ ಮೈತ್ರಿ ನಮದಾಯಿತು ಮನದೊಳಗೆ ಮನ ಬೆಳೆಯಿತು ನಮ್ಮಾಸೆ ಕೈಗೂಡಿತು ಶುಭ ವೇಳೆ ಬಂದಾಯಿತು ಹೃದಯ ಮಂದಿರದಲ್ಲಿ ಈ ಬಂದೆಯ
ದುರಾಸೆಯ ಈ ತಂದೆಯ ದೇವಿ ದೇವಿ ಸೌಂದರ್ಯ ಮಂದಾರವೇ ದೀನದೆ ನನ್ನ ಜೀವವೇ ಪ್ರಿಯ ಪ್ರೇಯಸೇ ಪಾರೋಪಸೇ ಪ್ರಿಯ ಪ್ರೇಯಸೇ ಪಾರೋಪಸೇ ನನ್ನಲ್ಲಿ ಒಂದಾಗುವ ನನ್ನಲ್ಲಿ ಒಂದಾಗುವ ಪ್ರೇಮಾನುರಾಗದ ನಿರಸ್ಪಂದನ ಪಾಯ್ತರೆಯ ಸರಿಗಮದ ರಸದೌತನ ಪದ್ಮ ಪ್ರೇಮಾನುರಾಗದ ನಿರಸ್ಪಂದನ ಪಾಯ್ತರೆಯ ಸರಿಗಮದ ರಸದೌತನ ಕನ್ನಡನೆ ಒಲವೆಂದ ಬೃಂದಾವನ ಕನ್ನಡಲೆ ಒಲವೆಂದ ಬೃಂದಾವನ ಅವಲದಿಂದ ನನ್ನನ್ನು ಸೇರು ಬಾ ಒಲವಿಂದ ನನ್ನನ್ನು ಸೇರು ಬಾ ಸೌಂದರ್ಯ ಬಂದಾರದೆ ನೀನಾದೆ ನನ್ನ ಜೀವನೇ ಪ್ರೇಯಸೇ ರೂಪಸೇ ನನ್ನಲ್ಲಿ ಒಂದಾಗುವ ನನಗಾಗಿ ಓ ಪ್ರಿಯೆ ಈ ಬಂದೆಯ ನಗೆಯಲ್ಲಿ ನಿಸೆಯನ್ನು ಈ ತಂದೆಯ ನನಗಾಗಿ ಓ ಪ್ರಿಯೆ ಈ ಬಂದೆಯ ನಗೆಯಲ್ಲಿ ನಿಸೆಯನ್ನು ಈ ತಂದೆಯ ಅನುರಾಗದ ಮಳೆಯ ಈ ಸುರಿಸೆಯ ಅನುರಾಗದ ಮಳೆಯ ಈ ಸುರಿಸೆಯ ಮಣ್ಣನ್ನು ಈ ಸೇರೆಯ ನನ್ನಲ್ಲಿ ಒಂದಾಗಿ ಈ ಸೇರೆಯ ಸೌಂದರ್ಯ ಮಂದಾರವೇ ನೀನಾದೆ ನನ್ನ ಜೀವನೇ ಪ್ರಿಯ ಪ್ರೇಯಸೇ ಆರೋಪಸೇ ನನ್ನಲ್ಲಿ ಒಂದಾಗುವ ನನ್ನಲ್ಲಿ ಒಂದಾಗುವ ಸೌಂದರ್ಯ ಮಂದಾರವೇ ಪ್ರೇಯಸಿ ಶಾಂತರಾಗಿ ಸ್ವಾಮಿ. ಸ್ವಾಗತ ಸುಸ್ವಾಗತ ಪ್ರಿಯಾ. ಸ್ವಾಮಿ
ಕದವು ತೆರೆದಿದೆ ಬಾರಿಯ ಪ್ರೀತಿ ಮಾತುಗಳ ನೋಡೆಯ ಸ್ವಾಮಿ ಪ್ರೇಮ ಮಂದಿರದ ಕದವು ತೆರೆದಿದೆ ಬಾರಿಯ ಪ್ರೀತಿ ಮಾತುಗಳ ತೋರಣ ಕಟ್ಟಿದೆ ನೋಡೆಯ ನನ್ನ ಆಸೆಗಳ ನೋಡೆಯ ನನ್ನ ಆಸೆಗಳ ಹೂವನ್ನು ಹಾಕಿದ ಕಾಣೆಯ ಓಡಿ ಬಂದ್ರಿ ಪೂರೈಸಿಯ ನನ್ನನೆ ನುಡಿತ ಪ್ರೀತಿಯಾಗಿ ತೋರುತ್ತ ನನ್ನನೆ ನೋಡುತ್ತ ಪ್ರೀತಿಯಾಗಿ ತೋರುತ್ತ ನೀ ಸುಖ ನೀಡುತ್ತ ಸ್ವಾಗತ ಪ್ರೇಯಸಿ, ಬ್ರಹ್ಮನು ಜಗತ್ತಿನಲ್ಲಿ ಅನೇಕ ಸ್ತ್ರೀಯರನ್ನು ಸೃಷ್ಟಿ ಮಾಡಿರುವನು. ಅವರುಗಳನ್ನು ನೋಡಿದ ದಕ್ಷ ಬ್ರಹ್ಮನು ಭಿಕಾರಿಗಳೆಂದು ತಿಳಿದು ಅರವಿಂದದಲ್ಲಿ ಔತಿಕೊಂಡಿರುವ ಪರಾಗದಿಂದ ಮಾಡಿದ ಗೊಂಬೆಯಂತೆ ನಿನ್ನಂಥ ಪುತ್ರಿಯರನ್ನು ಜಗದೀಶ್ವರನ ವರದಿಂದ ಪಡೆದನು. ಅವರುಗಳಲ್ಲಿ ನೀನಲ್ಲವೇ ಗಂಧರ್ವರಾಣಿ? ಆತ್ಮದೇವ, ಗಂಧರ್ವರ ರೂಪಿನಲ್ಲಿ ಹೆಸರಾಂತವರು. ಅದು ಆ ಕೋಕಿಲೆಯ ಶಬ್ದವನ್ನು ಗ್ರಹಣ ಮಾಡಿ ಬ್ರಹ್ಮದೇವನು ಒಂದು ಚೆಲುವಾದ ಶರೀರವನ್ನು ಸೃಷ್ಟಿಸಿರುವನೇ ಎಂಬಂತೆ ಈ ನಿಮ್ಮ ಶರೀರದಲ್ಲಿ ಒಂದು ನಾದ ಕಾಂತಿಯು ಕಾಣುತ್ತಿರುವುದು. ಅದಿರಲಿ ಸ್ವಾಮಿ, ದಕ್ಷ ಸತಿಯರಾದ ನಮ್ಮ ಮಗಳ ಲಗ್ನವಾದ ಮೇಲೆ ಆ ಚಂದ್ರಮನು ನನ್ನ ಇನ್ನುಳಿದ ಸಹೋದರನೆಲ್ಲ ನಿರಾಕರಿಸಿ ರೋಹಿಣಿಯೋರ್ವಳನ್ನೇ ಅತಿ ಪ್ರೇಮದಿಂದ ಕಾಣುತ್ತಿರುವನಂತೆ. ಅದೇಕೆ? ಅವರಿಗಿಲ್ಲ ಪತಿ ಚಂದ್ರದೇವನ ಕರುಣ. ಚಂದ್ರಲೋಕದಲ್ಲಿ ಪದ್ಮ ಸತಿಯರ ಪ್ರೇಮವನ್ನು ಕೊಲೆ ಮಾಡಿದ ಸಲುವಾಗಿ ಆ ಚಂದ್ರಮನಿಗೊಂದು ದುಷ್ಕಾಲ. ಆ ದುಷ್ಕಾಲವನ್ನು ನಾನು ನೆನೆಯುವುದಿಲ್ಲ ಪ್ರಾಣೇಶ್ವರ. ಪತಿಯ ಪ್ರೇಮವಿಲ್ಲದ ಮಾನಿಯರಿಗೆ ಈ ಜಗತ್ತಿನಲ್ಲಿ ಬೆಲೆ ಇಲ್ಲ. ಅಂಥ ಪತಿಯ ಮನೆಯಲ್ಲಿ ವಾಸ ಮಾಡುವ ಮಾನಿಯರ ಬಾಳು ಹಗಲ ವಾಯಸ್ಸಿಗೆ ಸಿಲುಕಿದ ಉಲ್ಕದಂತೆಯೂ ಸೂರ್ಯನ ರಶ್ಮಿಗಳಿಗೆ ಕಣ್ಸದ ಕಪ್ಪೋದಂತೆಯೂ ಅನಂತ ಕಷ್ಟಗಳಿಗೆ ಗುರಿಯಾಗುವರು. ಅಲ್ಲದೆ ಅವರ ಶೃಂಗಾರ ವಿಲಾಸಗಳೆಲ್ಲವೂ ದೇವರಿಲ್ಲದ ಗುಡಿಯಂತೆಯೂ ಕಮಲವಿಲ್ಲದ ಕೊಡದಂತೆಯೂ ಶಿವಭಕ್ತಿ ಇಲ್ಲದ ಜೀವಿಯಂತೆಯೂ ನಿರರ್ಥಕವಾಗುವುದು ಸ್ವಾಮಿ. ದೇವಿ, ನೀನೇಕೆ ಪಶ್ಚಾತ್ತಾಪ ಪಡ್ತಿರುವೆ? ನಿನ್ನ ಸಹೋದರರ ಅಭಾಗ್ಯಕ್ಕಾಗಿ ಅದಲ್ಲ, ಅವರವರ ಪೂರ್ವ ಕರ್ಮಾಯುತ ವಿಶೇಷ ವಿಧಿಯಾಗಿರುವುದು. ಏನೇ ಆಗಲಿ, ಇದಕ್ಕೆಲ್ಲ ನನ್ನ ಸಹೋದರಿ ಆದ ರೋಹಿಣಿಯೇ ಕಾಣಲು. ಅವಳಿಗಿಲ್ಲ ನಮ್ಮ ರಕ್ತ ಸಂಬಂಧದ ತೊಡಕು. ಅವಳೀಗ ನನ್ನ ಸಹೋದರಿ ಆಗಿದ್ದರೆ ಇನ್ನುಳಿದ ಸಹೋದರಿಯರ ಕಷ್ಟ ಸುಖಗಳು ಏನೆಂಬುದಾಗಿ ವಿಚಾರಿಸುತ್ತಿದ್ದಳು ಅಲ್ಲವೇ? ಅಧಿಪತಿ ವೇಣು ಕೇಳು ನೀ. ಅಧಿಪತಿ ವೇಣು ಕೇಳು ನೀ. ವಲ್ಲವು ನಿನ್ನ ನುಡಿದ ಮಣಿಗೆ ಇತರಾರೋ ರೋಗಿಣಿಯು ಅಪರಾಧಿ ಅಲ್ಲ, ರೋಗಿಣಿಯು ಅಪರಾಧಿ ಅಲ್ಲ. ಪಟಕ ಮನಿಗೆ ಸ್ಥಿರವಾಗದಿರಲೇ ಅತಿ ಗಳಿಯಬೇಡ ರೋಗಿಣಿನು ಪದ್ಮ. ಅವಳೆಲ್ಲ ಇನ್ನ ಸಹೋದರರ ಪ್ರೇಮ ವಿಚ್ಛೇದನಕ್ಕೆ ಕಾರಣಗಳಾದ ಸಹೋದರಿ. ಮನ ಮರಕವನ್ನು ಬಿಡು. ಅದನ್ನು ನಾನು ಚೆನ್ನಾಗಿ ಬಲ್ಲಿನ ಪ್ರಿಯತಮ. ಸ್ತ್ರೀಯರನ್ನು ಕಂಡ ಪುರುಷರು ಅವರನ್ನು ನೋಡಿ ಹಿಗ್ಗುವರು, ಮರುಕ್ಷಣದಲ್ಲಿಯೇ ಹೃದಯ ಹೀನರಾಗುವರು. ಅಲ್ಲದೆ ತನ್ನನ್ನು ಕಂಡ ಸ್ತ್ರೀಯು ತನ್ನನ್ನೇ ಕಾಮಿಸುಳೆಂಬ ಮೂಢನಂಬಿಕೆ ಉಂಟು. ಇಂತಹ ಪತಿಯ ಕೈದ ಸತಿಯು ಕಾಡಿನಲ್ಲಿ ಕಲ್ಲು ಮುಳ್ಳುಗಳ ಒದ್ದೆಯಲ್ಲಿ ಭಯಂಕರವಾದ ಕ್ರೂರ ಮೃಗಗಳ ಶಬ್ದವನ್ನು ಕೇಳಿ ಅಲೆದಾಡುವ ಕುರುಡರಂತೆ ಈ ಸಂಸಾರವೆಂಬ ಚಕ್ರದಲ್ಲಿ ಅಲೆದಾಡುವ ಪ್ರೇಮನಾಥ. ಮನ ಮರಕವನ್ನು ಬಿಡುವು ದೇವಿ. ಅಲ್ಲಿ ನೋಡು, ಬಿಸಿಲಿನ ಜಾಲೆಯು ಎಲ್ಲಿ ಸ್ವಾಮಿ,
ಎಲ್ಲಿ ನೋಡಲಿ? ಇಂಥ ಮೀರ್ವರ ಪ್ರೇಮ ವಿಲಾಸಗಳಲ್ಲಿ ವೃಥಾ ಮನಸ್ಸಿಗೆ ಆಲಾಪನೆಗಳನ್ನು ತಂದುಕೊಳ್ಳಬಾರದು. ಅಲ್ಲಿ ನೋಡು, ಬಿಸಿಲಿನ ಜ್ವಾಲೆ ಉರಿತಿದರು. ಮುಂದೆ ನೋಡು, ಮುಂದೆ ನೋಡಲಿ? ನೋಡುತ್ತಿರುವುದು. ಮುಂದೆ ನೋಡು, ಬಿಸಿಲಿನ ಜ್ವಾಲೆ ಉರಿತಿದ್ದರು. ಆ ವನ ಮಧ್ಯದ ಕೊಣದಲ್ಲಿ ರಾಜಹಂಸಗಳು ಹೇಗೆ ಸಂತೋಷವಾಗಿ ನಲಿಯುತ್ತಿರುವವು. ಬಾ, ನಾವಿಬ್ಬರು ಅಂತೆಯೇ ಸೇರಿ ಆ ವನ ಮಧ್ಯದಲ್ಲಿ ವಿಗಾರಿಸೋಣ. ಹಾಗೆ ಆಗಲಿ ಪ್ರಿಯ. ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆಯೇ, ಕಣ್ಮಣಿಯೇ ಓ ಕಣ್ಮಣಿಯೇ ಓ ಲೋಕ ಸುಂದರಿಯೇ, ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆಯೇ, ಕಣ್ಮಣಿಯೇ ಓ ಕಣ್ಮಣಿಯೇ ಓ ಲೋಕ ಸುಂದರಿಯೇ. ಓ ನಲ್ಲೇ ಓ ನಲ್ಲೇ ಓ ನಲ್ಲೇ ಓ ನಲ್ಲೇ ಏನೋ ನೋಡಿ ಮಾಡಿದೆಯಲ್ಲೇ ಎಲ್ಲಿ ನಗೆಯಲ್ಲೇ. ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆಯೇ, ಕಣ್ಮಣಿಯೇ ಓ ಕಣ್ಮಣಿಯೇ ಓ ಲೋಕ ಸುಂದರಿಯೇ. ಪದ್ಮ, ಸಪ್ತಸ್ವರದ ದನಿಯವಳೇ, ಕಾಮನ ಬಿಲ್ಲಿನ ಕಣ್ಣವಳೇ, ಸಪ್ತಸ್ವರದ ದನಿಯವಳೇ, ಕಾಮನ ಬಿಲ್ಲಿನ ಕಣ್ಣವಳೇ, ನೀ ನನಗೆ ಸಖಿಯಾದವಳೇ, ಕಾಣದ ಸುಖವನ್ನು ತಂದವಳೇ. ನನಗೆ ಸಖಿಯಾದವಳೇ, ಕಾಣದ ಸುಖವನ್ನು ತಂದವಳೇ. ಬಾಬಾರೇ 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 ಬಾರೇ ನನ್ನವಳೇ. ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆಯೇ, ಕಣ್ಮಣಿಯೇ ಓ ಕಣ್ಮಣಿಯೇ ಓ ಲೋಕ ಸುಂದರಿಯೇ. ಗಮಗಮಿಸುವ ಗಮಕಗಳು ತಲ್ಲೇ ನಿನ್ನ ನಡೆಯೊಳಗೆ, ಗಮಗಮಿಸುವ ಗಮಕಗಳು ತಲ್ಲೇ ನಿನ್ನ ನಡೆಯೊಳಗೆ, ಫಲಿಸಿತು ಸುಸುಲೆಯ ಪಾಸಗಳು ತಲ್ಲೇ ನಿನ್ನಿ ಮಾತೊಳಗೆ. ಫಲಿಸಿತು ಸುಸುಲೆಯ ಪಾಸಗಳು ತಲ್ಲೇ ನಿನ್ನಿ ಮಾತೊಳಗೆ. ಬಾಬಾರೇ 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 ಬಾರೇ ನನ್ನವಳೇ. ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆಯೇ, ಕಣ್ಮಣಿಯೇ ಓ ಕಣ್ಮಣಿಯೇ ಓ ಲೋಕ ಸುಂದರಿಯೇ, ಓ ಲೋಕ
ದೇವ ದೇವಿ ಆಹಾ ಆಹಾ ಓಹೋ ಓಹೋ ಓ ಪ್ರೇಮದ ಪೂಜಾರಿ ನನ್ನ ಮೇಲೆ ಕೋಪವೇ ಇಲ್ಲ, ಹೋಗಲಿ ಬೇಸರವೇ ಬೇಜಾರೇನಿಲ್ಲ. ನಿಜವಾಗಿ ನಿಜವಾಗಿಯೂ ಸತ್ಯವಾಗಿಯೂ ಸತ್ಯವಾಗಿಯೂ ನಿಮ್ಮನೆಯಾಗಿ ಮಾಡೇನು. ಆಹಾ ಆಹಾ ನಂಬಬಹುದೇ ಸ್ವಾಮಿ? ನಂಬಬಹುದು. ಓ ಪ್ರೇಮದ ಪೂಜಾರಿ मधुमास चंद्रमा नई दिल की चंद्रमा मधुमास चंद्रमा नई दिल की चंद्रमा बिना रंग की मधुमास चंद्रमा नई दिल की संभ्रम आ
ರೋಹಿಣ, ಬನ್ನಿ ಸ್ವಾಮಿ, ಸಾಕು. ಅಲ್ಲಿ ನೋಡಿ, ಪ್ರಿಯ ರೋಹಿಣ, ಎಲ್ಲಿರುವೆ ನಿನಗಾಗಿ ನಾ ಕಾದಿರುವೆ. ಮಂದಹಾಸವ ಬೀರುನೆ ಚಂದಿರಾವಧನೆ, ಚಂದ್ರಲಾಸ್ಯವೆಲ್ಲಿದೆ ನೀ ಬರದೆ ಹಂಸ ಗಮನೆ. ಬಾರೆ ಬಾರೋ ನಿನ ಸೌಂದರ್ಯ ಸೌದಾನಿನ, ಚಂದ್ರನ ಹೃದಯದಲ್ಲಿ ಒಲವಿನ ಪರಿಮಳ ಚೆಲ್ಲು, ಪ್ರಿಯತಮನ ಹೃದಯದಲ್ಲಿ ಸ್ಥಿರವಾಗಿ ನೀನು ನಿಲ್ಲು. ಪ್ರೇಮವನ್ನುಳಿದು ವಿರಹವ ತಣಿದು ಬಾ ಪ್ರೀತಿಸು, ಪ್ರಿಯ ಬಾರೆ ಬಾರೋ ನಿನ. ರೋಹಿಣ, ಮನದ ಮೋಹಿನಿಯೇ ಮಧುರ ಭಾಷಿಣಿಯೇ ಒಲಿದು ನಲಿದು ಬಾರೆ, ಚಲುವ ಚಂದ್ರಿಕೆಯೇ ಕಾವ್ಯ ಕನ್ನಿಕೆಯೇ ಎನ್ನ ಮನವ ಸೇರೆ. ರೋಹಿಣ, ನನ್ನ ಆಸೆಯನ್ನು ಕಣ್ಣ ಭಾಷೆಯನ್ನು ಅರಿಯಲಾರೆ ನೀನು, ಎಲ್ಲಿ ನೀನಿರುವೆ ಅಲ್ಲಿ ನಾನಿರುವೆ ಸತ್ಯ ತಿಳಿಯೇ ನೀನು. ಓಹೋ ಬಾ ಪ್ರೇಮ ಜ್ಯೋತಿಯೇ, ಓ ಬಾರು ರಾಶಿಯೇ, ಓಹೋ ಬಾ ಪ್ರೇಮ ಜ್ಯೋತಿಯೇ, ಓ ಬಾರು ರಾಶಿಯೇ. ಉಳಿಯಲಾರೆ ನಾನು ಜೊತೆಗೆ ಇರದೆ ನೀನು, ಉಳಿಯಲಾರೆ ನಾನು ಜೊತೆಗೆ ಇರದೆ ನೀನು. ಪ್ರೇಮದ ರಗಿಲಿ ಮುತ್ತಿನ ಮನೆ ಚಿಂತೆ ಏಕೆ ಎನ್ನು, ಪ್ರೇಮದ ರಗಿಲಿ ಮುತ್ತಿನ ಮನೆ ಏಕೆ ಚಿಂತೆ ಇನ್ನು. ಪ್ರಿಯ ಬಾರೆ ಬಾರೋ ಹೆಣ ಸೌಂದರ್ಯ ಸೌದಾನಿನ, ಈ ಚಂದ್ರನ ಲೋಕದಲ್ಲಿ ಒಲವಿನ ಪರಿಮಳ ಚೆಲ್ಲೋ, ಪ್ರಿಯತಮನ ಹೃದಯದಲ್ಲಿ ಸ್ಥಿರವಾಗಿ ನೀನು ನಿಲ್ಲೋ. ಪ್ರೇಮವನ್ನುಳಿದು ವಿರಹವ ತಣಿದು ಪ್ರೀತಿಸು, ಪ್ರಿಯ ಬಾರೆ ಬಾರೋ ಹೆಣ. ರೋಹಿಣ,
ಚಂದ್ರನ ಮನ ಗೆದ್ದ ಚಂದ್ರದ ತಾರೆ ನಗೆಯೊಳು ನಿಶೆ ತರುವ ಅಮೃತಧಾರೆ ರೋಹಿಣ ರೋಹಿಣ ಚಂದ್ರನ ಮನ ಗೆದ್ದ ಚಂದ್ರದ ತಾರೆ ನಗೆಯೊಳು ನಿಶೆ ತರುವ ಅಮೃತಧಾರೆ ನೀರೆ ಗಂಭೀರೆ ರಸ ಕಾವ್ಯ ತಾರೆ ನೀರೆ ಗಂಭೀರೆ ರಸ ಕಾವ್ಯ ತಾರೆ ಚಂದ್ರಮುಖಿಯೇ ಬಾರೆ ಪ್ರಾಣ ಸಖಿಯೇ ಬಾರೆ ಚಂದ್ರಮುಖಿಯೇ ಬಾರೆ ಪ್ರಾಣ ಸಖಿಯೇ ಬಾರೆ ನಿನ್ನ ಸೇರದೆ ನಿನ್ನ ನೋಡದೆ ಬಾಳಲಾರೆ ನಾನು ಪ್ರಿಯೆ ಬಾರೆ ಬಾರೋ ಸೌಂದರ್ಯ ಸೌದಾನಿನ ಈ ಚಂದ್ರನ ಲೋಕದಲ್ಲಿ ಒಲವಿನ ಪರಿಮಳ ಚೆಲ್ಲೋ ಪ್ರಿಯತಮನ ಹೃದಯದಲ್ಲಿ ಸ್ಥಿರವಾಗಿ ನೀನು ನಿಲ್ಲೋ ಪ್ರೇಮವನ್ನುಣಿಸು ವಿರಹವ ತಣಿಸು ಪ್ರೀತಿಸು ಪ್ರಿಯ ಬಾರೆ ಬಾರೋ ನಿನ ಪ್ರಿಯ ಬಾರೆ ಬಾರೋ ನಿನ ಪ್ರಿಯ ಬಾರೆ ಬಾರೋ ನಿನ ನನ್ನ ಪ್ರಿಯ ಬಾರೆ ಬಾ ರೋಹಿಣ ಪ್ರೇಮದೇವಿ ಸ್ವಾಮಿ, ನಿನ್ನ ಪ್ರೇಮ ರಸದಿಂದ ತುಂಬಿದ ನಿನ್ನ ಪ್ರೇಮ ಗಾನವು ನನ್ನ ಹೃದಯವನ್ನು ಒಕ್ಕು ಕೋಗಿಲೆಯ ಕೊಕ್ಕಿನಿಂದ ಕುಕ್ಕಲ್ಪಟ್ಟ ಮಾವಿನ ಹಣ್ಣಿನ ರಸದಂತೆ ಸುರಿಯುತ್ತಿರುವುದ ನಿನ್ನ ಪ್ರೇಮ. ಅದಾವ ಗಾನ ನೀ ಗಾನ ಪಾಡಿದೆ ದೇವಿ. ಅದಾವ ಗಾನ ದೇವಿಯು ಕಣ್ಮುಂದೆ ದಿಟ್ಟಾಗಿ ಕಾಣಲು ಮೈ ಮರೆತು ಪಾಡಿದೆನು ಈ ಗಾನವನ್ನು ಸುದೀವ. ನೀ ಹೇಳಿದ ಗಾನದೇವಿಯು ನನ್ನ ಮುಂಗಡೆಯಲ್ಲಿ ಕಾಲ ಭೈರವಿಯಂತೆ ಕಾಣಿಸಿಕೊಂಡಳು. ಅದ್ಯಾವ ಅಸಂಬಂಧದ ಸಂಬಂಧವೋ ನಾ ಕಾಣದೇವಿ. ಸಂಬಂಧವೋ ಅಸಂಬಂಧವೋ ಈ ಚಂದ್ರಲೋಕದ ಗತಿಯೇನು ಸುದೀವ? ಇಲ್ಲ, ಈ ಚಂದ್ರಮ್ಮನಿಗೆ ಅಸಂಬಂಧವಿಲ್ಲ. ಹಾಗೆನ್ನ ಬೇಡ ಚಂದ್ರದೇವ, ನನಗೊಂದು ಅಪಶಕನ ಉಂಟು. ಅಪಶಕುನ? ಯಾರಿಂದ ಪ್ರೇಮದೇವಿ? ನನ್ನ ಪ್ರೇಮ ರಸವೆಂಬ ವಜ್ರ ಬಂಧವು ನಿನ್ನನ್ನು ಸುತ್ತುಗಟ್ಟಿರುವಾಗ ನಿನಗೆ ಎಲ್ಲಿಂದ ಬಂತು ಅಪಶಕುನ? ಶುಭಾಶುಭ ದಿನಗಳು ತಾವಾಗಿ ಓದುವ ಕಾಲವನ್ನು ಯಾರು ನಿರ್ಧರಿಸಲಾಗುವುದಿಲ್ಲ. ನನಗಾಗಿ ಭಯವಿಲ್ಲ. ಪತಿಯ ಪ್ರೇಮಕ್ಕಾಗಿ ಮನ ನೋಯುತ್ತಿರುವುದು ಸುದೀವ. ಶಾಂತಳಾಗು ರೋಹಿಣಾದೇವಿ. ಶಾಂತತೆಯಿಂದಲೇ ಪತಿಯ ಪ್ರೇಮವನ್ನು ಪರಮೇಶ್ವರನಲ್ಲಿ ಸದಾ ಬೇಡಿಕೊಳ್ಳುತ್ತಿರುವೆನು. ನಿನಗಿರುವ ಪತಿಯ ಪ್ರೇಮದ ಮಮತೆಯಿಂದಲ್ಲವೇ ನೀನಾದ ಚಂದ್ರಲೋಕಕ್ಕೆ ರಾಣಿ. ರೋಹಿಣ, ಸ್ವಾಮಿ, ಕರ ಚಲುವ ದಕ್ಷ ಸುತನೇ ರೋಹಿಣ, ಕರ ಚಲುವ ದಕ್ಷ ಸುತನೇ ಕರೈಗಳಾದ ಈ ಚಂದ್ರಮಗೆ ಚಂದ್ರಲೋಕದಲ್ಲಿ ಸುರಸುತೆಯ ಮುದದಿನಿಕೆ ಸುರಸತಿಯ ಮುದದಿನಿಕೆ ಸುರಸತಿಯ ಮುದದಿನಿಕೆ ವರಗಗನ ನಾಡಿ ನೀನೆಂದು ವರವನಿತ್ತೆ ನಾಂ ರಮಣೀ
ರಾಣಿಯಾಗಿ ಮೆರೆಯುತ್ತಿಲ್ಲವೇನು? ಹೌದು, ನೀನಾದೇ ನಕ್ಷತ್ರ ರಾಣಿ ಸೌದಾಮಿನಿ. ಅನೇಕ ತರನಾದ ದೀನ ನರಕಗಳಲ್ಲಿ ನರಳುತ್ತಿರುವ ಪಾಪಾತ್ಮಕರನ್ನು ಸ್ವರ್ಗಲೋಕಕ್ಕೆ ಎಳೆದೊಯ್ಯಲು ಅನುಸರಿಸಿ ಬಂದ ಗುರುಬೋಧೆಯಂತೆ ಜೀವಭಾವದ ಅನುಬಂಧದಲ್ಲಿ ಕತ್ತಲೆಯಲ್ಲಿ ಬೆಳಕನ್ನುಂಟು ಮಾಡಲು ಅನುಸರಿಸಿ ಬಂದ ಜ್ಞಾನದೇವಿಯಂತೆ ಗಗನ ಮಾರ್ಗದ ಸಂಚಾರದಲ್ಲಿ ಸದಾ ನನ್ನನ್ನು ಹಿಂಬಾಲಿಸು. ನನ್ನ ಉಳಿದ ಸಹೋದರರ ಗತಿ? ಅವರೇಕೆ ರೋಹಿಣ? ಅವರಿಗುಂಟು ನನ್ನ ಖಗೋಳ ಮಂದಿರದಲ್ಲಿ ಬೇರೆ ಬೇರೆ ನಿವಾಸಗಳು. ಅಮೃತಾಂಶ ದೇವ, ನನ್ನಂತೆ ನನ್ನ ಸಹೋದರಿಗೆ ಸಮಾನ ಧರ್ಮವಿರಬೇಕಲ್ಲವೇ? ಇದು ನ್ಯಾಯವಲ್ಲವೇ? ನನ್ನೆದೆ ವೀಣೆ ಪ್ರಿಯನಿ ಮೀಟಿದೆ, ಒಲವಿನ ರಾಗ ಪ್ರಿಯನ ಹಾಡಿದೆ. ರೋಹಿಣ, ನನ್ನೆದೆ ವೀಣೆ ಪ್ರಿಯನಿ ಮೀಟಿದೆ, ಒಲವಿನ ರಾಗ ಪ್ರಿಯನ ಹಾಡಿದೆ. ಭುವನ ಸುಂದರಿ ಮನದಲ್ಲಿ ಮದನನ ಲಹರಿ, ಭುವನ ಸುಂದರಿ ಮನದಲ್ಲಿ ಮದನನ ಲಹರಿ, ನೀ ತಂದೆಯ ಮಹಿಳ. ನನ್ನೆದೆ ವೀಣೆ ಪ್ರಿಯನಿ ನಮಗಾಗಿ ಮೀಸಲಾಯಿತು ಏಸುಬಗಳಿಗೆ, ಶೃಂಗಾರಗೊಂಡಿತು ಮಾನದ ಮಳಿಗೆ. ನಮಗಾಗಿ ಮೀಸಲಾಯಿತು ಏಸುಬಗಳಿಗೆ, ಶೃಂಗಾರಗೊಂಡಿತು ಮಾನದ ಮಳಿಗೆ. ಸುರಲೋಕದೊಡವೆ ಮನಸೂರಗೈದ ಚೆಲುವೆ, ಸುರಲೋಕದೊಡವೆ ಮನಸೂರಗೈದ ಚೆಲುವೆ. ಬಾ ಮೆಲ್ಲಗೆ ನೀ ನಿಲ್ಲಿಗೆ ನನ್ನ ತೋಳಿಗೆ, ಬಾ ಮೆಲ್ಲಗೆ ನೀ ನಿಲ್ಲಿಗೆ ನನ್ನ ತೋಳಿಗೆ. ಒಲವಿನ ರಾಗ ಪ್ರಿಯನಿ ಹಾಡಿದೆ. ಆಚಾರವಿಲ್ಲ ಅಪಚಾರವಿಲ್ಲ ಎಂದೆಂದು ನಮ್ಮ ಪ್ರೀತಿಗೆ. ಆಚಾರವಿಲ್ಲ ಅಪಚಾರವಿಲ್ಲ ಎಂದೆಂದು ನಮ್ಮ ಪ್ರೀತಿಗೆ. ಈ ಪ್ರೇಮಗಾನ ನವಜೀವನ ಯಾನ, ಈ ಪ್ರೇಮಗಾನ ನವಜೀವನ ಯಾನ. ಕೇಳೆ ಚಿನ್ನ ನೀನೇ ನನ್ನ, ಕೇಳೆ ಚಿನ್ನ ನೀನೇ ನನ್ನ ಈ ಜೀವನ. ನನ್ನೆದೆ ವೀಣೆ ಪ್ರಿಯನಿ ಬೀಸಿದೆ, ಒಲವಿನ ರಾಗ ಪ್ರಿಯ
ಎಲ್ಲ ಹಾಡಿದೆ ಭುವನ ಸುಂದರಿ ಮನದಲ್ಲಿ ಮದನನ ಲಹರಿ ಭುವನ ಸುಂದರಿ ಮನದಲ್ಲಿ ಮದನನ ಲಹರಿ ನೀ ತಂದೆಯ ಜನಕನಿಗಿದು ನಮಸ್ಕರಿಸುವೆವು. ದಂಪತಿಗಳಿಗೆ ಶುಭವಾಗಲಿ. ಕುಶಲವೇ ಚಂದ್ರಮ? ಗಾಜಿನ ಕಂಬದಲ್ಲಿ ಪರಿಶೋಭಿಸುವ ರಸದಂತೆ ಶಿರೋಭೂಷಣನಾದ ರತ್ನ ಖಚಿತವಾದ ರಥದ ಮೇಲೆ ಸಾಸಿರ ವಾಗೆಗಳನ್ನು ಹಿಡಿದು ಪರಿಶೋಭಿಸುವ ರಥ ಸಪ್ತಮಿಯ ಸೂರ್ಯನಂತೆ ಪರಿಶೋಭಿಸುವ ನಿಷ್ಕಳಂಕನಾದ ಈ ಚಂದ್ರಮನಿಗೆ ಕುಶಲವಲ್ಲದೆ ಮತ್ತೇನು ದಕ್ಷದೇವ? ರಾಜೇಂದ್ರ, ನಿನ್ನ ಕೃತಜ್ಞತೆಗೆ ಮೆಚ್ಚಿದನಿ ದಕ್ಷದೇವ. ಈ ದಂಪತಿಗಳ ವಿನಯವನ್ನು ನೋಡಿದೆಯಾ ಜಾಲಬ್ರಹ್ಮ? ಚಂದ್ರದೇವನು ಎಷ್ಟೇ ಆದರೂ ದಕ್ಷಪತಿಯ ಜಾಮಾತನಲ್ಲವೇ? ಅವನೇನು ಮಂದಮತಿಯೇ? ಚಂದ್ರದೇವ, ನೀನಾದೇ ದಕ್ಷಪತಿಯ ಜಾಮಾತ? ಜಾಲಬ್ರಹ್ಮದೇವ, ಸದಾ ಕಾಲ ನನ್ನ ತಂದೆ ಕ್ಷೇಮವನ್ನು ಬಯಸುವ ತಾವು ಮತ್ತು ಪೂಜ್ಯರಾದ ಭೃಗುದೇವರು. ಜನಕ, ತಂದೆ ಇಂದು ರೋಹಿಣಿ ಮಂದಿರಕ್ಕೆ ಆಗಮಿಸಿನ ಶುಭ ದಿನವು. ದಯಮಾಡಿ ನಮ್ಮ ಆತಿಥ್ಯವನ್ನು ಕೈಗೊಳ್ಳಬೇಕು ಜನಕ. ರೋಹಿಣಿಯು ನನ್ನ ಮನೋಭಿಲಾಷೆಯನ್ನು ತಿಳಿದು ಮಾತನಾಡಿದಳು. ರೋಹಿಣಿಯ ಮನೆಯೇ ನಮ್ಮ ಮನೆಯು. ನಮ್ಮ ಮನೆಗೆ ದಕ್ಷದೇವ, ನಿಮ್ಮ ಸುತೆಯಳ ಮಾತು ಕಬ್ಬಿನ ಮೇಲೆ ಜೇನಿಕ್ಕಿದಂತಾಯಿತು. ನಿಶಾಪತಿ, ನಿನಗೆ ನಿನ್ನ ಪತಿಯಲ್ಲಿರುವ ಪ್ರೇಮವು ಅಪಾರವಾಗಿರುವ ಹರಳಿದ ತಾವರೆಯ ಬಣ್ಣನ್ನು ಸವಿಯಲು ಜೈಂಕಾರದಿಂದ ಸಂಚರಿಸಿರುವ ಮರಿದುಂಬಿಯ ಪ್ರೇಮಕ್ಕಿಂತಲೂ ಮಿಗಿಲಾಗಿರುವುದಾ ಈ ನಿನ್ನ ಪ್ರೇಮ ಈ ರೋಹಿಣಿಯಲ್ಲಿ? ಜಾಲಬ್ರಹ್ಮ, ನನ್ನ ಜಾಮಾತನ ಮಂದಿರವನ್ನು ನೋಡಿದೆಯಾ? ಸುತೆ ರೋಹಿಣ ನೀ ಮಾನೋನೆ, ನೀ ಚಂದ್ರರಾಣಿ ಶಾಂತಿಯುತೆ. ಸುತೆ ರೋಹಿಣ ಜತೆಯ ಸುತೆ ಸರ್ವ ಶಾಂತಿ ಸುಖದ ವಿಲಾತೆ. ಸುತೆ ಸರ್ವ ಶಾಂತಿ ಸುಖದ ವಿಲಾತೆ. ಸುತೆ ಸರ್ವ ಶಾಂತಿ ಸುಖದ ವಿಲಾತೆ. ಸುತೆ ಸರ್ವತಾ ಸೌಭಾಗ್ಯವು. ಸುತೆ ರೋಹಿಣ ನೀ ಮಾನೋನೆ, ನೀ ಚಂದ್ರರಾಣಿ ಶಾಂತಿಯುತೆ. ಸುತೆ ರೋಹಿಣ ಜತೆಯಾದ ಲೋಲೆ ಭಾಗ್ಯದ ಸುಶೀಲೆ. ಜತೆಯಾದ ಲೋಲೆ ಭಾಗ್ಯದ ಸುಶೀಲೆ. ಜತೆಯಾದ ಲೋಲೆ ಭಾಗ್ಯದ ಸುಶೀಲೆ. ಶ್ರೀ ಚಂದ್ರಶೀಲೆ ಸರ್ವಭಾಗ್ಯ ಲೋಲೆ. ಸುತೆ ರೋಹಿಣ ಸುತೆ ರೋಹಿಣ ನೀ ಮಾನುನೆ, ನೀ ಚಂದ್ರರಾಣಿ ಶಾಂತಿಯುತೆ. ಸುತೆ ರೋಹಿಣ ಸುತೆ ರೋಹಿಣ ಸುತೆ ರೋಹಿಣ. ದಕ್ಷದೇವ, ನಿನ್ನ ಸುತೆ ಕಮಲ ಸೋಂಕಿನಲ್ಲಿ ಧನ್ಯನಾದನಿ ಚಂದ್ರದೇವ. ರೋಹಿಣಿಯಿಂದ ಕೂಡಿದ ಈ ಮಂದಿರವು ಪಾವನವಾಗಿರುವುದು. ಜಾಲಬ್ರಹ್ಮದೇವ, ನಿಮ್ಮ ಮಾತುಗಳು ಶ್ಲಾಘನೀಯವಾವು. ಇಂದಿನ ದಿವಸ ನಿಮ್ಮೀರ್ವರ ದರ್ಶನವಾದ ದಿವಸವೇ ಶುಭ ದಿವಸವು. ಸ್ವಾಮಿಯೇ, ನಮ್ಮ ಮನೆಗೆ ದಯಮಾಡಿಸಬೇಕೆಂದು ಬೇಡುವೆವು. ಬರುವೆನು ಚಂದ್ರಮ. ಚಂದ್ರಮ, ಇನ್ನುಳಿದ ನನ್ನ ಪುತ್ರಿಯರು ಎಲ್ಲಿಹರು? ಮಾತಿನ ವರದಲ್ಲಿ ಸಂಭ್ರಮನೆ ಮರೆತಿದ್ದ ಪುತ್ರಿಯರು ಬರುವರೆಂದು. ಅವರು ಎಲ್ಲಿಯೋ ಇರುವರು. ಏನು ನಿನಗೆ ತಿಳಿಯದೆ? ತಿಳಿಯದು. ಏನು ನಿನ್ನ ಪತ್ನಿಯರ ವಿಷಯವು ನಿನಗೆ ತಿಳಿಯದೆ? ತಿಳಿಯದು.
ಏಕೆ ಮಕ್ಕಳಿರ? ಅಪ್ಪ, ಸಂಸಾರ ಚಕ್ರದಲ್ಲಿ ಸಿಲುಕಿ ಪಡಬಾರದ ಕಷ್ಟವನ್ನು ಪಡುತ್ತಿರುವ ಈ ನಿನ್ನ ಮಕ್ಕಳ ಪರಿಭವವನ್ನು ನೋಡಲು ಬಂದಿರಾ ಜನಕ? ಪರಿಭವ ಪರಿಭವ! ಯಾವ ದೇವರಾಕ್ಷಸನು ಜಯಿಸಲು ಅಸಾಧ್ಯವಾದ ಕಾಲ ಭೈರವೇನು ತನ್ನ ದಕ್ಷ ಪಟ್ಟಣದಲ್ಲಿ ಭದ್ರವಾಗಿ ಬಂಧಿಸಿರುವ ಈ ಸುರಧೀರನಾದ ದಕ್ಷ ಜಾತಿಯರಿಗೆ ಪರಿಭವ! ಯಾವ ಮಹಾವೀರು ತನ್ನ ಉಗ್ರವಾದ ತಪಸ್ಸಿನಿಂದ ಸಹಸ್ರಾರು ಸಿಜಾತಿಯರನ್ನು ಪಡೆದು ದೇವಾನು ದೇವತೆಗಳಿಗೆ ವಿವಾಹ ಮಾಡಿಕೊಂಡಿವರು ಅಂತಹ ದೂರಧೀರನಾದ ದಕ್ಷ ಜಾತಿಯರಿಗೆ ಪರಿಭವ! ಜನಕ, ನಾನೇ ಈ ನನ್ನ ಸಹೋದರರ ಪರಿಭವಕ್ಕೆ ಈ ರೋಹಿಣಿಯ ಕಾರಣಳಾದೆ. ಜನಕ, ರೋಹಿಣಿಯ ಕಾರಣಳಾದೆ. ನಿಲ್ಲು ರೋಹಿಣ, ನಿನ್ನನ್ನು ಕೇಳಲಿಲ್ಲ, ನಿನ್ನ ಭಾಗ್ಯದ ದೇವರದ ಆ ಚಂದ್ರಮನನ್ನು ಕೇಳಿದನು. ಚಂದ್ರಮ, ಇವರ್ಯಾರು ನಿನ್ನ ಮುಂದೆ ನೋರ್ದಿಸುತ್ತಿರುವ ಬಾಲಕಿಯರು? ಅವರು ನಿಮ್ಮ ಪುತ್ರಿಯರಾದ ಪುಷ್ಪವತಿ ರೇವತಿಯರಲ್ಲವೇ? ಏನು ನನ್ನ ಪುತ್ನಿಯರಾದ ಪುಷ್ಪವತಿ ರೇವತಿಯರೇ? ನಿನ್ನ ಧರ್ಮ ಪತ್ನಿಯರಲ್ಲವೇ? ಯಾರಿಗೆ ಗೊತ್ತು ನನ್ನ ಪತ್ನಿಯರೆಂದು? ಜ್ಞಾಪಕದಲ್ಲಿ ಚಂದ್ರಮ, ಈ ದಕ್ಷ ಬ್ರಹ್ಮನು ನಿನಗೋಸ್ಕರವಾಗಿ ನಿರ್ಮಿಸಿರುವ ಆ ಮಯ ವಿಶ್ವಕ್ರಮರೆಂಬ ಬೆಡಗಿಯ ಬಿಂಗಿನಾಣದಿಂದ ನಿರ್ಮಿಸುವ ಆ ಕಲ್ಯಾಣ ಮಂದಿರವನ್ನು. ಅಲ್ಲಾಯಿತು, ನನಗೆ ರೋಹಿಣಿಯೊಡನೆ ವಿವಾಹ. ರೋಹಿಣಿಯ ಅತಿಯಾದ ಪ್ರೇಮಕ್ಕಾಗಿ ಇನ್ನುಳಿದ ಸತಿಯರನ್ನು ವರಿಸಿದನು. ಚಂದ್ರಮ, ನನ್ನ ಸುಜಾತರಲ್ಲಿ ಸಮಾನ ಧರ್ಮವಿರಬೇಕೆಂಬುದೇ ಈ ದಕ್ಷ ಭವನ ಗಾಢವಾದ ಪ್ರತಿಜ್ಞೆ. ಇದನ್ನು ಮೀರಬಾರದು. ಮೀರಿದರೆ ಹೆಗ್ಗರ್ಷಕ, ಸತಿಯರಿಗೆ ವಂಚನೆ ಮಾಡಿದ ಕಡುದ್ರೋಹಿ, ಕುಲ ವಿಘಾತ, ಈ ದಕ್ಷ ಬ್ರಹ್ಮನ ಗಾಢವಾದ ಪ್ರತಿಜ್ಞೆಯನ್ನು ಮೀರಿದ ದ್ರೋಹಿ. ನೀ ಮಾಡಿದ ಪ್ರೇಮ ವಿಚ್ಛೇದನಕ್ಕೆ ನಿನ್ನ ಶಿರೋಭಂಜನವೇ ಪ್ರಾಯಶ್ಚಿತ್ತ. ಸ್ಥಿರ ಆಗು, ಜನಕ, ಸ್ತಬ್ಧರಾಗು. ಮಾಡಿ ಪದ ಅಪರಾಧವನ್ನು ಕ್ಷಮಿಸು. ಕ್ಷಮಿಸು ದೋರ್ದರೆ ಸಹೋದರ ಪ್ರೇಮ ವಿಘಾತಿನಿ ಅಪ್ಪ, ಪತಿಯೊಡನೆ ಏನು ಶಿರಭಾಗ. ಪತಿ ಪ್ರೇಮಿಯಾಗಲಿ ವೈರಿಯಾಗಲಿ ಸತಿಯರಿಗೆ ಪತಿ ಪರದೆ. ದಯಮಾಡಿ ಅವರ ಅಪರಾಧವನ್ನು ಕ್ಷಮಿಸಿಬಿಡು ತಂದೆ. ಅಯ್ಯೋ ಅಯ್ಯೋ, ಎಲ್ಲವೂ ನನಗೆ ವಿರೋಧವಾಯಿತೆ. ಅಪ್ಪ, ಈ ನನ್ನ ಪ್ರಿಯ ಸಹೋದರಿಗೋಸ್ಕರ, ನನ್ನ ಅರಿಶಿನ ಕುಂಕುಮ ಸಿರಿಗಾಗಿ, ಈ ನನ್ನ ಪ್ರಿಯ ಚಂದಮನಿಗೋಸ್ಕರ ಇದೊಂದು ಬಾರಿ ಪತಿದಾನ ಮಾಡು ತಂದೆ, ಪತಿದಾನವನ್ನು ಮಾಡು. ಶಾಂತನಾಗು ದಕ್ಷ ಬ್ರಹ್ಮ, ಒಂದು ಬಾರಿ ನಿನ್ನ ಮುದ್ದು ಮಕ್ಕಳ ಮುಖವನ್ನು ನೋಡು. ಯಾರಿಂದ ಯಾರಿಗೆ ಪತಿದಾನ ಚಂದ್ರಮ? ಒಂದು ಬಾರಿ ಕ್ಷಮಿಸು, ಅವರಿಗೆ ಪತಿದಾನ ಮಾಡು. ಯಾರಿಂದ ಯಾರಿಗೆ ಪತಿದಾನ ಚಂದ್ರಮ? ಕೊಲ್ಲುವೆನ ಸತಿ ವಂಚಕ, ನಾನಿನ್ನ ಕೊಲ್ಲುವೆನ ಸತಿ ವಂಚಕ. ಚಂದ್ರಮ, ಕೊಲ್ಲುವೆನ ಸತಿ ವಂಚಕ, ನಾನಿನ್ನ ಕೊಲ್ಲುವೆನ ಸತಿ ವಂಚಕ. ಸತಿಯರಿಗೆ ವಂಚನೆಯ ಮಾಡಿದ ಕಡಿದ್ರು ನಾನಿನ್ನ ಬಿಡಲಾರೆನು. ಚಂದ್ರಮ, ಕೊಲ್ಲುವೆನ ಸತಿ ವಂಚಕ, ನಾನಿನ್ನ ಕೊಲ್ಲುವೆನ ಸತಿ ವಂಚಕ. ಪರಸಿಡಿಲು ಪಡೆಯಲೇ ಕಾರ್ಮೋಡಕವೇ ನಾನಿನ್ನ ಬಿಡಲಾರೆನು. ಚಂದ್ರಮ, ಪರಸಿಡಿಲು ಪಡೆಯಲೇ ಕಾರ್ಮೋಡಕವೇ ನಾನಿನ್ನ ಬಿಡಲಾರೆನು. ಮುಕ್ಕಣ್ಣ ಮುರಹರೆಯ ಎದುರಾಗಿ ನಿಂತು ಲೆಕ್ಕಿಸಲು ಏ ದಕ್ಷನು. ಚಂದ್ರಮ, ಮುಕ್ಕಣ್ಣ ಮುರಹರೆಯ ಎದುರಾಗಿ ನಿಂತು ಲೆಕ್ಕಿಸಲು ಏ ದಕ್ಷನು. ಕೊಲ್ಲುವೆನ ಸತಿ ವಂಚಕ, ನಾನಿನ್ನ ಕೊಲ್ಲುವೆನ ಸತಿ ವಂಚಕ. ಕೊಲ್ಲುವೆನ ಸತಿ ವಂಚಕ, ನಾನಿನ್ನ ಕೊಲ್ಲುವೆನ ಸತಿ ವಂಚಕ. ವಜ್ರಶ್ರೇಯಂತೆ ಬೇಯಿಸಲು ಅಸಾಧ್ಯವಾದ ಈ ದಕ್ಷ ಬ್ರಹ್ಮನ ಗಾಢವಾದ ಪ್ರತಿಜ್ಞೆಯನ್ನು ಮೀರಿದ ದ್ರೋಹಿ. ಷೋಡಶ ಕಲಾವಿದರೆಂದು ಹೆಸರಾಂತ ಈ ನಿನ್ನ ಶರೀರವು
ಈ ರೋಹಿಣಿಯಲ್ಲಿ ಮೀಸಲಾಯಿತೆ. ಜನಕ, ಪ್ರೇಮವೇ ಪರದೈವವೆಂದು ನಂಬಿದ ಈ ನಿನ್ನ ಪ್ರೇಮ ಶರೀರವು ಕಳಹೀನವಾಗಿ ಹೋಗಲಿ. ಕಳಹೀನವಾಗಿ ಹೋಗಲಿ. ಕಳಹೀನವಾಗಿ ಹೋಗಲಿ. ರೋಹಿಣ, ನನ್ನ ನೇತ್ರಗಳೇ ಕಾಣುತ್ತಿಲ್ಲವಲ್ಲ. ರೋಹಿಣಿಯ ಸರಸದ ಪ್ರೇಮ, ರೋಹಿಣಿಯ ಸರಸದ ಪ್ರೇಮ, ರೋಹಿಣಿಯ ಸರಸದ ಪ್ರೇಮ, ಹೈಪತಿಯ ಎಡೆಯಂತೆ ತಲೆ ಎತ್ತಿ ನೋಡುತ್ತಿದೆ. ಹಾ ಪರಮೇಶ್ವರ, ಹೈಪತಿಯ ಶೃಂಗಾರವೇಣಿ, ಹೈಪತಿಯ ಶೃಂಗಾರವೇಣಿ, ಹೈಯಂತೆ ನೋಡುತ್ತಿದೆ ಬಾಯನ್ನ ಸುಖವಾಣಿ. ಅಯ್ಯೋ ದೌರ್ಭಾಗ್ಯನಾದ ಚಂದ್ರಮ, ನಿನ್ನ ಆಶಾ ಪಾಶಗಳೆಲ್ಲವೂ ಮರೀಚಿಕೆಯ ಜಲದಂತೆ ನಾಶವಾಯಿತೆ. ಬೊಂಬೆಯ ಆಟಕ್ಕೆ ಕುರುಡರು ಅಂಗಡಿ ಬೀದಿಯಲ್ಲಿ ಸೇರಿ ನೆರೆದವರು ನಗುವಂತೆ ನಗುವರ ನಿನ್ನನ್ನು ನೋಡಿ, ಮಣ್ಣಿನಲ್ಲಿ ಹುಟ್ಟಿ ಮಣ್ಣಿನಲ್ಲಿ ಬೆಳೆದು ಮಣ್ಣಿನಲ್ಲಿ ನಲಿದಾಡಿ ಮಹತ್ತರ ವಿಷಯಾನಂದ ಪ್ರೇಮ ಭರಿತನಾಗಿದ್ದ ಈ ಚಂದ್ರಮನು ಇಂದಿನ ದಿವಸ ಮಣ್ಣಿನ ಬೊಂಬೆಯಾದ. ತಿಳಿದು ನೋಡಲು ರಕ್ತ ಮಾಂಸಗಳ ನೆಲೆಯ ತಿಳಿದು ನೋಡಲು ರಕ್ತ ಮಾಂಸಗಳ ನೆಲೆಯ ತೊಳೆಯದಿರೆ ದುರ್ಗಂಧದ ಬಳಿಯುವ ಹಸಿಲೊಗಲದ ಚೀಲ ಕಳಕಳಿಸದಿರು ನವರಂಧ್ರಗಳ ತನುವಿದ ನೋಡೆ ಕಳಿಸದಿರು ನವರಂಧ್ರ ತನುವಿದ ನೋಡೆ ಕಳಕಳಿಸದಿರು ನವರಂಧ್ರಗಳ ತನುವಿದ ನೋಡೆ ಕಳ ಪ್ರೇಮ ಬಯಸದಿರು ನೆನೆ ಶಿವ ಪಾದಾಂಗನು ಚಂದ್ರಮಾ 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 ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ. ಅದ್ಯಾವ ಅದೃಶ್ಯವಾಣಿ ನೆರೆದ ಸುರಗಂಧರ್ವರ ಸೌಂದರ್ಯ ಮಂದಿರದಲ್ಲಿ ನನಗೋಸ್ಕರ ಶಿವನಾಮವನ್ನು ನುಡಿಯುತ್ತಿರುವುದು.
ಅವನೇ ಪರಶಿವನು, ಅವನೇ ಪರಶಿವನು. ನನ್ನೀ ಪರಿಭವವನ್ನು ನೋಡಿ ನಗುತ್ತಿರುವನು. ನಗು ನಗು, ನಾಗಭೂಷಿತನಾದ ನಿನ್ನನ್ನು ಮರೆ ಹೋಗುವೆನು. ಹಾಗಲಾಗರು, ಹಾಗಲಾರದು. ನಿನಗೆ ಜಯಬಾರದೆ ಶಂಕರ, ಶಂಕರ, ಶಂಕರ. ಶಿವತಾರಕ ಮಂತ್ರ ಸ್ವರೂಪ, ಶಿವತಾರಕ ಪರಮೇಶ್ವರ. ಶಿವತಾರಕ ಮಂತ್ರ ಸ್ವರೂಪ, ಶಿವತಾರಕ ಪರಮೇಶ್ವರ. ಪುರೇ ನೇತ್ರನೇ ಶಾಂತಿಯ ತೋರೈ. ಪರಮೇಶ್ವರ ಪುರೇ ನೇತ್ರನೇ ಶಾಂತಿಯ ತೋರೈ. ಪವನ ಶಕ ಪವನ ಶಕ ದೇವಾದಿ ದೇವಾ ಶಿವತಾರಕ ದೇವಾ ದೇವಾ. ಪರಮೇಶ್ವರ ಶಶಿಯಾಂತ ಗೆಲುವು ಕುಶವಾಯ್ತು ಜಾರೇ. ಶಂಕರ ಶಂಕರ ಶಂಕರ. ಪರಮೇಶ್ವರ ಯಾಂತ ಗೆಲುವು ಕುಶವಾಯ್ತು ಜಾರಿ. ಬಸಿತಾಂಗನೆ ಬಸಿತಾಂಗನೆ ವೃಷಭಾಂಗ ದೇವಾ ಶಶಿನಾರಕ ನಂತ್ರ ಸ್ವರೂಪ ಶಿವತಾರಕ ದೇವಾ ದೇವಾ. ದೇವಾದಿಸುರವರ ಸೌಭಾಗ್ಯದಿ ಜಯಿಸಿ ಮೆರವೆನ, ದೇವಾದಿಸುರವರ ಸೌಭಾಗ್ಯದಿ. ಪರದಿ ಬಂಧಿಸಿವೆ ಪಾಪಿ ಚಂದ್ರನ, ದುರದಿ ಬಂಧಿಸಿವೆ ಚಂದ್ರಲೋಕದಲ್ಲಿ. ಪರದಿ ಬಂಧಿಸಿವೆ ಪಾಪಿ ಚಂದ್ರನ, ದುರದಿ ಬಂಧಿಸಿವೆ ಚಂದ್ರಲೋಕ. ಸದಮಲಗಳನ್ನ ಸದನಗೆ ಬೆಳೆದು, ಸದಮಲಗಳನ್ನ ಸದನಗೆ ಬೆಳೆದು ದಗದಗಿಸಿ ಗುಡುಗುಡು ಮೆರೆಯುತ್ತಲೇ ದೇವಾದಿಸುರವರ ಸೌಭಾಗ್ಯದಿ ಜಯಿಸಿ ಮೆರವೆನ. ದೇವಾದಿಸುರವರ ಸೌಭಾಗ್ಯದಿ, ದೇವಾದಿಸುರವರ ಸೌಭಾಗ್ಯದಿ, ದೇವಾದಿಸುರವರ ಸೌಭಾಗ್ಯದಿ. ದಕ್ಷ ಬ್ರಹ್ಮನ ಹಲವಾರು ಸುತೆಯರಿಗಿಂದು ಅವಿಶ್ರಾಂತಿಯನ್ನು ಕಲ್ಪಿಸಿದ ಪಾಪಿ ಚಂದ್ರಮ ಧರ್ಮ ವಿಜಯಕ್ಕಾಗಿ ಮೀಸಲಿಟ್ಟಿರುವ ಪ್ರೇಮ ರೋಹಿಣಿಯ ಸರಸ ಮಂಟಪವನ್ನು ಅಧರ್ಮದ ವಿಜಯಕ್ಕಾಗಿ ಮಾರ್ಪಡಿಸಿದೆ. ಮತ್ತು ತನ್ನ ಮಹತ್ವಾಕಾಂಕ್ಷೆಯನ್ನು ರೋಹಿಣಿಯ ಸರಸ ಮಂಟಪದ ಮೇಲೆ ಪ್ರತಿಷ್ಠಾಪನೆ ಮಾಡಿ ಮತ್ತೆ ಕೈ ಹಿಡಿದ ಪತ್ನಿಯರನ್ನು ವಂಚಿಸಿದ ವಂಚಕ. ಚೆಲುವಾಂತ ಚಂದ್ರಮನ ಖಗೋಳ ನಕ್ಷೆಯೆಂದು ಊದಿ ಕೂಗುತ್ತಿರುವುದ ದಕ್ಷ ಬ್ರಹ್ಮ ಚಂದ್ರಮನ ಪರಿಭವದ ಧೋಪ. ದಕ್ಷ ಬ್ರಹ್ಮನ ಧಾವಾಗ್ನಿಯ ಠೋಪ. ಹೋಗು ಹೋಗು ನಲಿದಾಡಲಿ ಬೇತಂಗಳು ಹಿಂಬಾಲಿಸಿದ ಜಾಲಬ್ರಹ್ಮನಲ್ಲಿ
ಜಾಲಬ್ರಹ್ಮ ನಿಧಾನಿಸಲೇಕೆ? ದಕ್ಷ ಬ್ರಹ್ಮನ ಅಂತರಂಗದ ರಾಯಭಾರಿಯಾದ ನನಗೆ ಅದೊಂದು ಆಶ್ರಮದಲ್ಲಿ ತಡವಾಯಿತು. ತಳ ಮಾಡಬೇಡ, ತಳ ತಿಳಿಸಿದ ಶೀತ ಕೆಳಗಳಿಂದು ತಳುವಾಯಿತು. ಹೋಯ್ತಿನ್ನೇಕೆ ರೋಹಿಣಿಯ ಭಾಗ್ಯ? ಭಾಗ್ಯದ ರತ್ನವೆಂದು ಭೂಗರ್ಭದಲ್ಲಿ ಬೆಂದು ಹೊರಳಾಡುತ್ತಿದೆ. ನಲಿದಾಡುವ ಗಂಧರ್ವಪತಿ ವಸುಂಧರನ ಗತಿ ಏನು? ಹತೀತರಾದರೆ ಕ್ಷೇಮ. ಪದ್ಮದೇವಿಯ ಶೃಂಗಾರ ಮಂಟಪವು ಮೋಡಲ್ಪಟ್ಟಿದ ಮೋಡಗಳಿಂದ ಮೋಡಪಟ್ಟದ ಮಂಟಪವನ್ನು ನೋಡಲು ನಾವೀಗಲೇ ಹೋಗೋಣ. ಆಗಬಹುದು. ಮನವು ಆಡಿದೆ ಒಲವಿನಲ್ಲಿ ಮನವು ಆಡಿದೆ. ಓ ಪ್ರಿಯತಮೇ, ಓ ಹೋ ಹೋ ಪ್ರಿಯತಮೇ, ಕಾಮನ ಬಿಲ್ಲನು ಆಸೆಯನಲ್ಲು ಇಲ್ಲಿ ಆಗಿದೆ. ಕಾಮನ ಬಿಲ್ಲನು ಆಸೆಯನಲ್ಲು ಇಲ್ಲಿ ಆಗಿದೆ. ಪ್ರೇಮದ ದೇವಿಗೆ ಹೃದಯವ ಹಾಕಿಸಿ ಪೂಜೆಯ ಮಾಡುವೆ. ಪ್ರೇಮದ ದೇವಿಗೆ ಹೃದಯವ ಅರ್ಪಿಸಿ ಪೂಜೆಯ ಮಾಡುವೆ. ಅಂತರಂಗ ಸಖಿಯೇ ನನ್ನ ಒಲವಿನ ಅಕ್ಕರೆ, ಅಂತರಂಗ ಸಖಿಯೇ ನನ್ನ ಒಲವಿನ ಅಕ್ಕರೆ. ಕಾಣಿಸದೆ ತೋರಿಸದೆ ಬಾರೇ ತಂದಗೆ, ಕಾಣಿಸದೆ ತೋರಿಸದೆ ಬಾರೇ ತನಿಗೆ. ಓ ಪ್ರಿಯತಮೇ, ಓ
ವಸಂತ ಋತುವಿನ ತಾವರೆಯಂತೆ ಕೋಮಲವಾಗಿ ಅರಳುತ್ತಿದ್ದ ನಿನ್ನ ಮುಖವು ಅದೇಕೆ ಹೇಮಂತ ಋತುವಿನ ತಾವರೆಯಂತೆ ಇಂದಗಿತ್ತಿರುವುದು? ಇಂದು ನನಗೊಂದು ಸ್ವಪ್ನ, ಅದೊಂದು ಅಶುಭ ಸೂಚಕವಾಗಿರುವುದು ಪ್ರಿಯತಮ. ನೆರೆದರ ಕಿರಿಯ ಪತ್ನಿಯರಲ್ಲಿ ಪಾತಕವನ್ನು ಆ ಶುಭ ಸೂಚನೆಗಾಗಿ ಈರ ರಮಣಿಯರು ಎಂದೆಂದಿಗೂ ಹಿಂದೆಗೆಯಬಾರದು. ಹಿಂದೆಗೀಲಿಲ್ಲ, ಅದೊಂದು ಶೃಂಗಾರಕ್ಕೆ ತಡೆಗಟ್ಟಿರುವುದು. ತಡೆಗಟ್ಟಲೇಕೆ? ತಡೆಗಟ್ಟಿರುವುದು ನನ್ನ ಸಹೋದರಿಯಾದ ರೋಹಿಣಿಯನ್ನು ನೆನೆದು. ಪದ್ಮ, ಪ್ರಿಯ, ವರವಾದೆಯೇನೆ ವಧುವಾದೆಯೇನೆ ಪ್ರತಿ ಜನ್ಮದಲ್ಲೂ ಈ ನನ್ನವಳೇನೆ. ವರವಾದೆಯೇನೆ ವಧುವಾದೆಯೇನೆ ಪ್ರತಿ ಜನ್ಮದಲ್ಲೂ ಈ ನನ್ನವಳೇನೆ. ಸುರಸುಂದರಿ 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 ಸುರಕಿನ್ನರಿ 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 ಸುರಸುಂದರಿ ಸುರಸುಂದರಿ ಸುರಸುಂದರಿಯೇ ಸುರಕಿನ್ನರಿ ಸುರಕಿನ್ನರಿ ಸುರಕಿನ್ನರಿಯೇ ರಾಜಕುಮಾರಿ. ವರವಾದೆಯೇನೆ ವಧುವಾದೆಯೇನೆ ಪ್ರತಿ ಜನ್ಮದಲ್ಲೂ ಈ ನನ್ನವಳೇನೆ. ಮಾತೆ ಅನುರಾಗದ ರಾಗಮಾಲಿಕೆ ನಿನ್ನ ನಗುವೆ ದಳದಿಂದ ಚಲುವ ಚಂದ್ರಿಕೆ. ನಿನ್ನ ಮಾತೆ ಅನುರಾಗದ ರಾಗಮಾಲಿಕೆ ನಿನ್ನ ನಗುವೆ ದಳದಿಂದ ಚಲುವ ಚಂದ್ರಿಕೆ. ನಿನ್ನ ನಗುವೆ ಬಳ್ಳಿಯ ತೋಟವೇನೆ ನಿನ್ನ ನಡುವೆ ಬಳ್ಳಿಯ ತೋಟವೇನೆ ನಿನ್ನ ನಡೆಯೇ ಹೆಣ್ಣಾಣದ ದುಃಖವೇನೆ. ಕಾರಂಗಕ್ಕೆ ಪದ್ಮ, ಕಾರಂಗಕ್ಕೆ ನೋಟ ಸಾಲ ಕೊಟ್ಟೆಯೇನೆ. ವರವಾದೆಯೇನೆ ವಧುವಾದೆಯೇನೆ ಜನ್ಮದಲ್ಲೂ ಈ ನನ್ನವಳೇನೆ. ನಿನ್ನ ನೀಲ ಜಡೆಯೇ ಕಾಮನದಿಲ್ಲೋ ಈ ನಿನ್ನ ಬಡಲು ಅನುರಾಗದ ಕಡಲು. ನಿನ್ನ ಜಡೆಯ ಕಾಮನ ಬಿಲ್ಲು ಏನೆಲ್ಲ ಬಡಲು ಅನುರಾಗದ ಕಡಲು. ಇದು ದೈವ ತಂದವರವೋ ಇದು ಪೂಜೆಯ ಫಲವೋ. ದೈವ ತಂದವರವೋ ಇದು ಪೂಜೆಯ ಫಲವೋ. ನನ್ನವಳಾಗೆ ನನ್ನಲ್ಲಿ ನೂರಾರು ಆಸೆಯ ತಂದೆ. ವರವಾದೆಯೇನೆ ವಧುವಾದೆಯೇನೆ ನನ್ನವಳೇನೆ. ಸುರಸುಂದರಿ ಸುರಸುಂದರಿ ಸುರಸುಂದರಿಯೇ ಸುರಕಿನ್ನರಿ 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 ರಾಜಕುಮಾರಿ. ನೆನೆದರ ಕಿರಿಯ ಪತ್ನಿಯರಲ್ಲಿ ಪಾತಕವನ್ನು ಪುಡಿಗುಟ್ಟುವುದು ಚಂದ್ರಮನಿಗೆ ಕಷ್ಟವಾಗಿತ್ತು. ಅದು
ಆ ಚಂದ್ರಮನಂತೆ ಚಲಿಸಿ ಬರುತ್ತಿರುವುದಲ್ಲವೇ ಆ ಮುಂಬೆಳಕು? ಆ ಬೆಳಕಿನ ಭಾಗ್ಯವೇ ದಕ್ಷ ಬ್ರಹ್ಮನ ಬಳುವಿಕೆಯ ಮುಂಬೆಳಕು. ಅಪ್ಪಾಜಿಗೆ ನಮಸ್ಕರಿಸುವೆನು. ಸಪ್ಪಳೆಯಾಗಿರಬೇಕೆ ಮಗಳೇ? ನಿಮ್ಮ ಮಗಳು ಸ್ವಪ್ನವನ್ನು ಕಂಡಳಂತೆ. ಹಳಲೇಕೆ? ಅದಕ್ಕೆ ನೈಜ ಭಾವದ ಸುದ್ದಿ, ಸ್ವಪ್ನ ರಂಗದ ಬೀಡು, ಶೀತ ಕಿರಣಗಳಾಯಿತೆನ್ನೆಯ ಶಾಪ. ಅಪ್ಪಾಜಿ, ಹಾಗಾದರೆ ನನ್ನ ಸಹೋದರಿಯಾದ ರೋಹಿಣಿ ಗತಿ ಏನು? ಗತಿಗೆಟ್ಟು ನಿಂತಿರೋಳು ಗಂಡನ ಪಕ್ಕದಲ್ಲಿ. ಪಕ್ಕದಲ್ಲಿ ಇಲ್ಲವೇ ತಂಗಿಯರು? ಇಲ್ಲ, ತಂಗಿಯರ ಮೋಹ, ರೋಹಿಣಿಯ ಮೋಹ ಎರಡು ಎಡೆ ಮಾಡಿ ತಿನಿಸಿದ್ದು ಕಷ್ಟವನ್ನು. ಕಷ್ಟಕ್ಕೆ ಸಮಯ ಇಲ್ಲವೇ? ಇಲ್ಲ, ಮೇಲುಗಿರಿ ಕೀಳಾಗಿ ಉಳಿದರು, ಸಪ್ತ ಸಾಗರಗಳು ಬತ್ತಿ ಹೋದರು, ಬ್ರಹ್ಮ ವಿಷ್ಣು ದೇವಾದರು ರುದ್ರಾದಿಗಳು ಬಾಯ್ಬಿಟ್ಟು ಕೂಗಿದರು. ಈ ದಕ್ಷ ಬ್ರಹ್ಮನ ಗಾಢವಾಗಿ ಈಡರಲೇಬೇಕು. ಅದಿರಲಿ ವಸುಂಧರ, ನೀನು ಕ್ಷೇಮವೇ? ಕ್ಷೇಮವಾಗಿರುವೆನು. ದಕ್ಷಪತಿ ಆಶೀರ್ವಾದ ಬಲದಿಂದ ಸುಕ್ಷೇಮ. ಬಾಪು ಮಗಳೇ, ನಾನಿನ್ನು ಹೋಗಿ ಬರಲೇ? ಪಡಿಗಟ್ಟಲಾರೆನು ಈ ಪಿತನ ಆಶೀರ್ವಾದಕ್ಕೆ. ಮಂಗಳವಾಗಲಿ. ಪದ್ಮ, ಸ್ವಾಮಿ, ಅನುರಾಗ ದೇವಿಗೆ ಈ ಸುಂದರನ ಸ್ವಾಗತ. ಅನುರಾಗ ದೇವಿಗೆ ಈ ಸುಂದರನ ಸ್ವಾಗತ. ಮನಸ್ಸಿನಲ್ಲಿ ಪ್ರಿಯ ನಿನ್ನಸರೆ ಎಂದೆಂದೋ ಅಂಕಿತ. ಅನುರಾಗ ದೇವಿಗೆ ಈ ಸುಂದರನ ಸ್ವಾಗತ. ಸುರಗೊಂಡೆ ನಿನ್ನ ಅನಿಮಾತೆ ಚಂದ, ಆ ಮಾತೆಗೆ ಮನಸೋತೆ. ಸುರಗೊಂಡೆ ನಿನ್ನ ಅನಿಮಾತೆ ಚಂದ, ಆ ಮಾತೆಗೆ ಮನಸೋತೆ. ಆ ನಿನ್ನ ಕಂಡೆ ಬಲು ಮೋಹನ ಸಂದಕ್ಕೆ ಮನಸೋತೆ. ನಿನ್ನ ಕಂಡೆ ಬಲು ಮೋಹಗಳು ನಿನ್ನಂದಕ್ಕೆ ಬೆರಗಾದೆ. ಯೌವನದ ಸಿರಿಯೊಳಗೆ ಅರಳಿದ, ಯೌವನದ ಸಿರಿಯೊಳಗೆ ಅರಳಿದವ್ವ ಮಾಡೆ. ಈ ಸುಂದರಿಗೆ ನನ್ನ ಸುಂದರಿಗೆ ಕನಸಿನವು ಮಾಡೆ. ಪದ್ಮ, ಸ್ವಾಮಿ, ಈ ಸುಂದರಿಗೆ ನನ್ನ ಕಿನ್ನರಿಗೆ ನನ್ನ ಲವಿನವು ಮಾರೆ. ಪದ್ಮ, ಪ್ರಿಯತಮ, ಕೋಪವೇ? ಇಲ್ಲ ಸ್ವಾಮಿ. ಅನುರಾಗ ದೇವಿಗೆ ಈ ಸುಂದರನ ಸ್ವಾಗತ. ಬಂದೆ ನಿನ್ನ ಅಭಿಮಾತ ಚಂದ, ಆ ಮಾತೆಗೆ ಮನಸೋತೆ. ಸುರಗೊಂಬೆ ನಿನ್ನ ಅಭಿಮಾತ ಚಂದ, ಆ ಮಾತೆಗೆ ಮನಸೋತೆ. ನಾನಿನ್ನ ಕಂಡೆ ಬಲು ಮೋಹಗೊಂಡು ನಿನಗೆ ಶರಣಾಗಿದೆ.
ಮನಸುಗಳ ಬೆಸುಗೆಯ ರಾಗವಿದು. ಅಮ್ಮ ಯೌವನದ ಮನಸುಗಳ ಬೆಸುಗೆಯ ರಾಗವಿದು. ಈ ಸುಂದರಿಗೆ ನನ್ನ ಸುಂದರಿಗೆ ನನ್ನೊಲವಿನ ಕಲಿತೆ. ಪದ್ಮ ಪದ್ಮ ಪ್ರಾಣೇಶ್ವರ, ಅನುರಾಗದೇವಿಗೆ ಈ ಸುಂದರನ ಸಾಧಕ ಎಲ್ಲೋ ಇರುವೆ ನೀನು, ಎಲ್ಲೋ ಇರುವೆ ನಾನು, ನಮ್ಮಿಬ್ಬರ ನಡುವೆ ವಿಧಿಯೇಕೋ ಬಂದನು. ಎಲ್ಲೋ ಇರುವೆ ನೀನು, ಎಲ್ಲೋ ಇರುವೆ ನಾನು, ನಮ್ಮಿಬ್ಬರ ನಡುವೆ ವಿಧಿಯೇಕೋ ಬಂದನು. ನಿನ್ನೊಲವಿನ ಚಂದ ನಗುವಿನ ಅಂದ ಹೀಗೆ ಮೈಯಲ್ಲಿ ಆ ಸವಿಗೆ ನಗುಗಳ ನೋವನ್ನು ಹೀಗೆ ಮಾಡಲಿ. ಆ ಸವಿ ನೆನಪುಗಳ ನೋವನ್ನು ಸಹಿಸಿದ ಹೀಗೆ ಮಾಡಲಿ. ಮರೆತೆಗೆ ಕೊನೆಯಾಗಿ ಕಾದಿದೆನು ನಿನ್ನ, ಮರೆತೆಗೆ ಕೊನೆಯಾಗಿ ಕಾದಿದೆನು ನಿನ್ನ. ನಿನ್ನ ಚಂದದ ನಡುವನು ಚಂದದ ಬಂದು ಮುದಗೊಳಿಸು ಬೇಗ ನೀನಲ್ಲ. ಮರೆತೆಗೆ ಕೊನೆಯಾಗಿ ಕಾದಿದೆನು ನಿನ್ನ. ಜನಕನಾದ ದಕ್ಷದೇವನಿಗೆ ಸ್ವಲ್ಪವೂ ಕರುಣೆ ಇಲ್ಲದಂತಾಯಿತೆ. ಸುತೆಯರ ಮಾತನ್ನು ನಿರಾಕರಿಸಿದ ದಕ್ಷದೇವನು ನನ್ನ ಪತಿಯಾದ ಚಂದವನಿಗೆ ಘೋರ ಶಾಪವನ್ನಿತ್ತನು. ನನ್ನ ಪತಿಗಾದ ಮಂಗಳವನ್ನು ನಾನೇನೆಂದು ಹೇಳಲಿ? ಅವನಿಲ್ಲ, ಅವನಿಲ್ಲ ಚಂದ್ರಲೋಕದಲ್ಲಿ, ಚಂದ್ರಲೋಕದಲ್ಲಿ. ವನಿತಾ ಪ್ರೇಮ ಮನಗೆ ಹಿತವೋ, ವನಿತಾ ಪ್ರೇಮ ಮನಗೆ ಹಿತವೋ, ಮನದ ಸರಸವೋ ಮದನನ ಸರವದೋ. ಮನದ ಸರಸವೋ ಮದನನ ಸರವದೋ, ವನಿತಾ ಪ್ರೇಮ ಮನಗೆ ಹಿತವೋ. ರೋಹಿಣಾ ತನುವಿನ ಚೆಲ್ಲುವುದೋ ನರಕಯಾತನೆ, ತನುವಿನ ಚೆಲ್ಲುವುದೋ ನರಕಯಾತನೆ. ಕೇಶಹಾರಾಶಿಯೋ ಯಮನ ಪಾಚವೋ, ಅಳತೆ ನೀರಿನ ಮಲಿನದ ಬೀಡು. ರೋಹಿಣಾ ರೋಹಿಣಾ ರೋಹಿಣಾ
ಅಳಲಿನ ಸುಳಿಯು ಬಯಲಿನ ಬಾಳು ವನಿತಾ ಪ್ರೇಮ ಮನಗೆ ಹಿತವೋ ರೋಹಿಣಾ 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 ಸಕಲ ಗ್ರಹ ರಾಶಿ ತಾರೆಗಳಿಗೆ ರಾಜನಾಗಿ ಖಗೋಳ ಚಕ್ರವರ್ತಿಯಾಗಿ ನಿಶಾ ರಕ್ಕಸಿಯ ಶಿರೋಭೂಷಣನಾಗಿ ನಿಶಾಪತಿ ಎಂದು ಹೆಸರಾಂತ ನನಗೆ ನನ್ನ ಧರ್ಮ ಪತ್ನಿ ಆ ರೋಹಿಣಾ ಸತಿಯ ಅಮೋಘ ಪ್ರೇಮದಿಂದ ಅಮಂಗಳ ನವಬ್ರಹ್ಮರುಗಳ ಅಧಿನಾಯಕ ಬ್ರಹ್ಮಾಂಡಗಳ ಪವಿತ್ರ ಪೂಜ್ಯನಾದ ಆ ರೋಹಿಣಾ ಪಿತಾ ದಕ್ಷ ದೇವನಿಂದ ಅಮಂಗಳ ಅಮಂಗಳ. ನಿಮ್ಮ ಅಮಂಗಳಕ್ಕೆ ಕಾರಣ ನನ್ನ ಪಿತನಲ್ಲ, ನಿಮ್ಮ ಅಮಂಗಳ ದೋಷವನ್ನು ತಲೆ ಮೇಲೆ ಹೊತ್ತುಕೊಂಡು ಮೇಲಿದಾಡುತ್ತಿರುವ ದೌರ್ಭಾಗ್ಯಳು ನಾನು. ನನ್ನ ನನ್ನ ಅಮಂಗಳ ದೋಷವನ್ನು ಕುರಿತು ಪಶ್ಚಾತ್ತಾಪ ಪಡುತ್ತಿರುವ ನೀನ್ಯಾರು? ಏಕೆ ಏಕೆ ದೇವಾ, ನಿಮಗೆ ಕಣ್ಣಿಲ್ಲವೇ? ಕಣ್ಣಿನ ಕಾಂತಿಯನ್ನು ಅಪರಿಸಿದನಾ ದಕ್ಷ ದೇವ. ಅಯ್ಯೋ, ಸುರಂಗದಿಂದ ಅಗ್ನಿಯ ಜ್ವಾಲೆಯಂತೆ ನೀಡನೋಟದಿಂದ ನೋಡುತ್ತಿದ್ದನೆ ನಿಮಗಿಂತಹ ದುರ್ಗತಿ ಬಂತೆ ನನ್ನಿಂದ. ಕವಿ ಕವಿದ ಕತ್ತಲೆಯು ಕವಿ ಕವಿದು ನೋಡುತ್ತಿದೆ ದಹ ದಿಕ್ಕುಗಳನ್ನು. ಅದೇ ಆ ದಕ್ಷ ಬ್ರಹ್ಮನಿಂದ ಉಂಟಾದ ಬಲಹೀನತ್ವ. ಅದಿರಲಿ, ನೀನ್ಯಾರು? ನನಗಾಗಿ ಮರುತ್ತಿರುವ ಪೈಶಾಚವೋ ಅಥವಾ ಧೂಮದೇವಿಯೋ? ನಾನೇ ಪತಿಯ ದಿನಚಲಿ ಉದ್ಭವಿಸಿದ ಧೂಮದೇವಿ, ಚಂದಮನ ಪ್ರೀತಿಗಾಗಿ ಮೆರಗುತ್ತಿರುವ ರೋಹಿಣಿ ಎಂಬ ಪೈಶಾಚವೇ ನಾನು. ರೋಹಿಣಾ ರಂಭಾದಿ ಅಪ್ಸರ ಸ್ತ್ರೀಯರ ಕಾಂತಿಯನ್ನು ಧಿಕ್ಕರಿಸುತ್ತಿದ್ದ ನಿನಗೇಕೀ ಪರಿಭವ? ನೆರೆದ ಸುರಗಂಧರ್ವರ ಪವಿತ್ರ ಕೋಮಲ ಕರಗಳಿಂದ ಅಗ್ನಿ ಸಾಕ್ಷಿಯಾಗಿ ಆ ಪೂಜ್ಯ ದೈವನಾದ ಅಭಿಷೇಕಿಸಲ್ಪಟ್ಟ ಅಕ್ಷತೆಗಳಿಂದ ಆ ಪೂಜ್ಯ ದೈವನಾದ ಅಂಗೀರಸನ ಪವಿತ್ರ ಸ್ವಸ್ತಿ ವಾಚಕದಿಂದ ನಿನ್ನನ್ನು ಅಗ್ನಿ ಸಾಕ್ಷಿಯಾಗಿ ಕೈ ಹಿಡಿದ ನನಗೇಕಿ ಪರಿಭವ? ನನಗೇಕಿ? ಇದಕ್ಕೆಲ್ಲ ನಾನೇ ಕಾರಣಳು. ಹುಟ್ಟಿದಾಗ ವಿಧಿದೇವನು ನನಗೇಕೆ ಇಂತಹ ಸುಂದರವಾದ ಶರೀರವನ್ನು ಕೊಟ್ಟನು? ನಿಮ್ಮ ಪ್ರೇಮವೆಲ್ಲವೂ ನನ್ನಲ್ಲಿಯೇ ಸಾಕ್ಷಿಕವಾದ ದೈವವಾಗಿ ಹೋಗಿದೆ. ಪ್ರೇಮದೇವಿ, ಆಳು ಪ್ರೇಮವೇ ಬಂದ ಭಾವ ಬದಲಾವಣೆಗಳನ್ನು ಹಿಂಬುಗೊಳಿಸಿ ಸುರ ದೈವ ಪ್ರಾಣಿಗಳನ್ನು ಮೂಕ ಪ್ರಾಣಿಗಳನ್ನಾಗಿ ಮಾಡುವುದೇ ಪ್ರೇಮ. ಹಣವಂತನಾಗಿ ಜನಿಸಿ ಅನೇಕ ಸುಖ ಸಂಪತ್ತುಗಳನ್ನು ಅಂದಣದಲ್ಲಿ ಕುಳಿತು ಅನುಭವಿಸುತ್ತಿರುವ ಹಣವಂತನನ್ನು ಹತಭಾಗ್ಯನನ್ನಾಗಿ ಮಾಡುವುದೇ ಪ್ರೇಮ. ನೆರೆದ ಸುರಗಂಧರ್ವ ಸೌಗಂಧದ ಸೌರಭ್ಯದ ಮನ್ಮಥನ ಪಳಿವ ರೂಪವನ್ನು ವಿಕಾರಗೊಳಿಸುವುದೇ ಪ್ರೇಮ. ನನ್ನ ಪ್ರೇಮವನ್ನು ನಿರಾಕರಿಸಬೇಡ ಪ್ರೇಮನಾಥ. ನಾನೀಗ ನಿನ್ನ ಪ್ರೇಮನಾಥನಲ್ಲ, ಮತ್ತಾರು? ನಾನೋರ್ವ ಅನಾಥ. ಇಲ್ಲ, ನೀವು ಅನಾಥರಲ್ಲ. ಹಣವಂತರಿಗುಂಟು ದಾಂಪತ್ಯದ ಪ್ರೇಮ, ಪ್ರಾಣಿ ಪಕ್ಷಿಗಳಿಗುಂಟು ಬಾಂಧವ್ಯದ ಪ್ರೇಮ, ಹಸಿರೆಂಬೆಗಳಿಗುಂಟು ವೃಕ್ಷದ ಪ್ರೇಮ, ಆ ಸೂರ್ಯನಿಗುಂಟು ಕಮಲದ ಪ್ರೇಮ. ನಮಗಿಲ್ಲವೇ ಚಂದ್ರಮಾ ದಾಂಪತ್ಯದ ಪ್ರೇಮ? ರೋಹಿಣಾ, ಮರುಗೊಳಿಸಬೇಡ ಜ್ಞಾಪಕಕ್ಕೆ ಪ್ರೇಮವೆಂಬ ಭಿಕ್ಷಾ ಪಾತ್ರೆಯನ್ನು ಹೊತ್ತುಕೊಂಡು ಬಂದಿರುವ ಭಿಕ್ಷುಕಿ ದಾರಿಯನ್ನು ಬಿಡು. ನಿನ್ನಂತಹ ಅನೇಕ ಹೆಣ್ಣು ಬೊಂಬೆಗಳ ಸೌಂದರ್ಯದಿಂದ ಹಾಳಾದರೆ ನೆರೆದ ಸುರಗಂಧರ್ವ ಕೋಟಿಗಳು ಹೆಣ್ಣಿನ ಪ್ರೇಮವನ್ನು ನೋಡಿದ ಯಾರೇ ಆಗಲಿ ಅವರ ಯೌವನವು ಮಣ್ಣುಗೂಡುವುದು. ನಿನ್ನಂತಹ ಕೋಮಲವಾದ ಹೆಣ್ಣಿನ ಶರೀರವನ್ನು ನೋಡಿದ ಯಾರೇ ಆಗಲಿ ಅವರ ಜೀವಿತವು ಮಂಜಿನ ಗೆಡ್ಡೆಯಲ್ಲಿ ಸಿಲುಕಿದ
ಉಷ್ಟ್ರ ಪಕ್ಷಿಯಂತೆ ಪಾಷಾಣವನ್ನು ತಿಂದ ಮೂಷಿಕನಂತೆ ಅವರ ಯೌವನವು ಹಾಳಾಗುವುದು. ಹೆಣ್ಣಿನ ಯೌವನವನ್ನು ಕಂಡು ಹಿಗ್ಗುವ ಜೀವಿಗಳ ಪಾಡು ಗಜಗೆಟ್ಟು ಹಂಬಲಿಸಿ ಬಯಲನ್ನು ನೋಡಿ ಬೊಗಳುವ ನಾಯಿಯ ಪಾಡು. ಮಾನುನಿ ಎಂಬ ಹೆಣ್ಣಿನ ಚೆಲುವೆ ಎಂಬ ಹೆಸರಾಂತ ಮಾನುನಿಯ ಶರೀರವು ಮರಳುಗಾಡಿನ ಅಗ್ನಿ ಕೆಂಡವಾಗಿರುವುದು. ಮಾನುನಿಯ ಕುಚಗಳು ಮರಳುಗಾಡಿನ ಅಗ್ನಿ ಕುಂಡವಾಗಿರುವುದು. ನಿಡು ಕೇಶರಾಶಿ ಎಂದರಿಯದೆ ಯಮಪಾಶವೆಂದರಿಯದೆ ಜೀವಿಸುವ ಜೀವಿಗಳ ಬಾಳು ಪ್ರಾಣಿಗಳ ಬಾಳು ಕಬ್ಬಿನ ರಸಕ್ಕೆ ಸಿಲುಕಿದ ನರಿಯ ನಾಲಿಗೆಯ ಬಾಳಿನಂತೆಯೇ ಹಾಳಾಗುವುದು. ದಾರಿಯನ್ನು ಬಿಡು ರಾಕ್ಷಸಿ. ಯೋಚಿಸಬೇಡ ಪ್ರೇಮದೇವ, ನನ್ನ ಪ್ರೇಮವನ್ನು ನಿರಾಕರಿಸಿದ ಬೇಡ. ಮಮಕಾರದಿಂದ ನೀ ನನ್ನನ್ನು ನೋಡು. ಪ್ರೇಮವನ್ನು ಬೇಡುವೆನು ಸೆರೆಗೊಡ್ಡಿ ಸೆರಗಿನ ಮನೆಯಲ್ಲಿ. ಸೆರಗಿನ ಮನೆಯಲ್ಲ ನಿನ್ನದು, ನೀನಲ್ಲವೇ ನನ್ನ ಪ್ರೇಮದ ಮೃತ್ಯುದೇವಿ. ಆ ಪರಮೇಶ್ವರನ್ ಆ ದಾರಿಯನ್ನು ಬಿಡು ರಾಕ್ಷಸಿ. ನನ್ನ ಪ್ರೇಮ ಪೂರಿತನಾದ ನಾಗಭೂಷಣನನ್ನು ಮೊರೆಹೊಕ್ಕುವೆನು. ಅವನೋರ್ವನೇ ನನ್ನ ಶಾಂತಿಯ ಮಮದೇವ. ಅವನನ್ನು ಮೊರೆಹೊಕ್ಕಿ ನಿನ್ನನ್ನೇ ಬೇಡುವೆನು. ದಾರಿಯನ್ನು ಬಿಡು. ಪರಮಾತ್ಮನಿಲ್ಲದಿರುವ ಗುಡಿಯಲ್ಲಿ ಪಾಳು ಸುರಿಮಾ. ಪರಮಾತ್ಮನಿಲ್ಲದಿರುವ ಗುಡಿಯಲ್ಲಿ ಪಾಳು ಸುರಿಮಾ. ಈ ದೇಹ ಸುಡಲು ನಿನ್ನ ಪ್ರೀತಿ ಆಸರೆ. ಈ ದೇಹ ಸುಡಲು ನಿನ್ನ ಪ್ರೀತಿ ಆಸರೆ. ಬೆಂಬಿಡದಿ ನಗೆ ತಂದವನ ಬಿಸಿ